Welcome to Janaki Jeevanam, one of our very significant productions. In our stream of productions, starting from Bhamini, we experimented on different themes. In Bhamini, without a concrete story, just based on the concept of Ashtanayikas, that is completely based on the situational, emotional presentations, we developed the whole theme. In Krishnarpana, taking the theme of Krishna, Krishna as seen in the eyes of three women, we presented Krishna without he being present as a character on the stage, and thus we had three women. In the case of Janaki Jeevana, with one character, one personality, Sita, we try to present the whole theme of Ramayana. Janaki Jeevanam literally means life of Sita. This is Samagra Sita, complete Sita. In Ramayana, it is said, it is also the story of Rama and of Sita, Sita Yascharitam Mahat. Thus, in Janaki Jeevana, in five acts, we have divided the whole life of Sita, starting from her marriage to Bhupravesha. In the very opening scene, Sita enters in an imaginary situation, which is not found in Valmiki Ramayana, of course. She'll be wreathing a garland to offer it for Gauri Devi, for on the next day itself, she is going to face her Swayamvara. While she is dancing in the beautiful garden, her garland from her hands slips out and it will be flowing in the air and it will be decked around the neck of Rama. Thus we have a beautiful situation of Sita married to Rama even before the Swayamvara. And from this situation, we have the takeoff to Janaki Jeevana. ಹೂತಿರಿಯಲು ಬಂದಳು ಬಂದಳು ವಿನೀತೆ ಸೀತೆ ಸುಗುಣ ಪೂತೆ ಭೋಜಾತೆ ಓ ತಿರಿಯಲು ಬಂದಳು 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 ಮಾತನಾಡುತ್ತ ಮಲರುಗಳೊಡನೆ ಮಾತನಾಡುತ್ತ ಮಲರುಗಳೊಡನೆ ಸಾರಿಕೆಯೊಡನೆ ಸೋತು ಗೆಲ್ಲುತ್ತ ಸಾರಿಕೆಯೊಡನೆ ಮಾತನಾಡುತ್ತ ಮಲರುಗಳೊಡನೆ ಸೋತು ಗೆಲ್ಲುತ್ತ ಸಾರಿಕೆಯೊಡನೆ ವಿನೂತ ಮಾಲೆಯ ವಿನೋದ ಶೀಲೆಯು ಮನೋನುರಾಗದೆ ಕೋದಲು ಬಾಲೆಯು ಮೋತಿರೆಜಲು ಬಂದಳು ವಿನೀತೆ ಸೀತೆ ಸುಗುಣ ಪೋತೆ ಹಿಡಿದು ಬಯ್ಯಾರದಿ ಸೀತೆಯು ಹಾರುತನಲಿದಿರೆ ವನದಿ ಧೀರ ಗಂಭೀರ ವಿಗಾರಿ ಶ್ರೀರಾಮನು ಸಾರಲು ಪವನದಿ ಬಿನದಿ ಜಾರಿಕರದಿಂದ ಮನೋಹರ ವಾರಿ ಜಸ್ತ್ರಜ ವೇಗ ದಿಮ್ಮಿಗೆ ತೂರಿ ಬಂದು ರಗುದ್ದು ಹನ ಕೊರಳೇರಿ ಮಿಂಚಿತು ಬೀರಿ ಹೂನಗರ ಬೆಚ್ಚಿದಳ ರಚಣ ಮವನಿಜ ಮುಚ್ಚಿದಳವೆ ಮತ್ತೆ ಬಿರ್ಚಿ ಮುಚ್ಚಿದಳೇನು ವೆಚ್ಚಿಸುತ್ತೆಂತೋ ನಾಣ್ಸಿರಿ ಬಿಚ್ಚಳಿಸಿದ ಲಕ್ಷಿಯುಗಳ ಪುಣ್ಯದ ಫಲವೋ Sita and Rama are married. They had a very happy married life also.
but the fate is very cruel. In the form of Manthara and Kaikeyi, they had to face a very bad succession of events spreading over 14 years. When Rama hears this news, he is never disturbed. He comes to Sita and says, instead of my coronation, I have to go to forest. But Sita is not ready to stay in the palace. She says, I will accompany you. The Sita joining Rama for Vanavasa is presented in the second act. Jananayaka pattavam bisutu oru manadim tandeya maatigenduramam vanavasada dikshayantu bandin anuvim sitege pelvodam samastam ಅರಿವಾದುದೆನಗೆ ದೇವ ವಿಸ್ತರಿಸುವುದೇತಕ್ಕೆ ಭಾವ ಅರಿವಾದುದೆನಗೆ ದೇವ ವಿಸ್ತರಿಸುವುದೇತಕ್ಕೆ ಭಾವ ವಿಸ್ತರಿಸುವುದೇತಕ್ಕೆ ಭಾವ ಕಿರೀಟದೆಡೆಯಲಿ ಜಟಾ ಮುಕುಟವಿದು ಕಿರೀಟದೆಡೆಯಲಿ ಜಟಾ ಮಕುಟವಿದು ನಿರೂಪಿಸಿಗುದ ನಿಕಟ ವಿಕಟ ವಿದಿಜ ಅನ್ಯಾಯ ನ್ಯಾಯಗಳಿದರುಳಿನ್ನೇನೆಂದು ವಿನ್ಯಾಸ ಮಾಡುವಳಲ್ಲ ನಾನು ಅನ್ಯಾಯ ನ್ಯಾಯಗಳಿದರುಳಿನ್ನೇನೆಂದು ವಿನ್ಯಾಸ ಮಾಡುವಳಲ್ಲ ನಾನು ಮುನ್ನವೇ ನೀ ಒಪ್ಪಿ ಮನ್ನಿಸಿ ಸೌಮಿತ್ರಿಗಿನ್ನಿದ ನೊರೆದು ದಬ್ಬಲ್ಲೇನಲ್ಲ ಮುನ್ನವೇ ನೀ ಒಪ್ಪಿ ಮನ್ನಿಸಿ ಸೌಮಿತ್ರಿಗಿನ್ನಿದ ನೊರೆದು ದಬ್ಬಲ್ಲೇನಲ್ಲ ನಾ ಬಲ್ಲೆ ನಾ ಬಲ್ಲೆ ನಾ ಬಲ್ಲೆ ಮಾತೆ ಕೌಸಲ್ಯ ಸತಿಗಮಿ ಮಾತೆ ಸಂದುದೆನುತ್ತ ಬಲ್ಲೆನು ಬಲ್ಲೆ ಮಾತೆ ಕೌಸಲ್ಯ ಸತಿಗಮಿ ಮಾತೆ ಸಂದುದೆನುತ್ತ ಬಲ್ಲೆನು ಸೀತೆಗೆ ಬಳಿಗೆ ನಿಮ್ಮಡಿಯ ಹಲ ನೀತಿಯೊಂದೇ ಸಲ್ಲುವುದು ಸೀತೆಗೆ ಬಳಿಗೆ ನಿಮ್ಮಡಿಯ ಹಲ ನೀತಿಯೊಂದೇ ಸಲ್ಲುವುದು ಸುಕುಮಾರಿ ನಾನೆಂದು ವನವಾಸಕ್ಕೆ ನಿಮ್ ಸುಖರತ್ವವಿಲ್ಲೆಂದು ಸಂದಿಗುವೇಕೆ ಸುಕುಮಾರಿ ನಾನೆಂದು ವನವಾಸಕ್ಕೆ ನಿಮ್ ಸುಖರತ್ವವಿಲ್ಲೆಂದು ಸಂದಿಗುವೇಕೆ ಕಾರುಣ್ಯವೆಂಬುದೇ ಕ್ರೌರ್ಯವಾಗಿ ಗುದು ಕಾರುಣ್ಯವೆಂಬುದೇ ಕ್ರೌರ್ಯವಾಗಿ ಗುದು ತಾರುಣ್ಯವೆನ್ನದೆಲ್ಲವನುತ್ತರಿಪುದು ತಾರುಣ್ಯವೆನ್ನದೆಲ್ಲವನುತ್ತರಿಪುದು ನಿಮ್ಮ ಮುಂಗಡೆ ಸಾಗಿ ನಿರ್ಮೂಲಿಸುವೆ ಸ್ವಾಮಿ ಕಲ್ಲು ಮುಳ್ಳುಗಳನ್ನು ಕಾಡಿನಲ್ಲಿ ಕಲ್ಲು ಮುಳ್ಳುಗಳನ್ನು ಕಾಡಿನಲ್ಲಿ ನಿಮ್ಮ ಕುಟಿಯಂಗಳದ ಕೆಮ್ಮಣ್ಣಿನಲ್ಲಿಯೇ ನಂದನವ ನಿರ್ಮಿಸುವೆ ನಾನು ದೇವ ನಂದನವ ನಿರ್ಮಿಸುವೆ ನಾನು ದೇವ ಕಂದಮೂಲಗಳಿಂದ ಚಂದದುಣಿ ಸನ್ನಟ್ಟು ನಿಮ್ಮ ರುಚಿಗಳ ನಾನು ಸಮ್ಮಾನಿಪೆಂ ನಿಮ್ಮ ರುಚಿಗಳ ನಾನು ಸಮ್ಮಾನಿಪೆಂ ನಾನು ಸಮ್ಮಾನಿಪೆಂ ನೊಂದು ಕಾಡುವಳಲ್ಲ ಬೆಂದು ಬೇಡುವಳಲ್ಲ ನೊಂದು ಕಾಡುವಳಲ್ಲ ಬೆಂದು ಬೇಡುವಳಲ್ಲ ನಿಮ್ಮನೆಂದು ವನದೆ ಸುಮ್ಮಾನಿಪೆಂ ನಿಮ್ಮನೆಂದು ವನದೆ ಸುಮ್ಮಾನಿಪೆಂ ನಿಮ್ಮ ನೆರಳಾಗಿ ಹಗಲಿನೊಳ್ಳೇರ್ಪುಗೊಳ್ಳು
ಇರುಳಿನೋಳ್ ನೋಂಪಿವಿಡಿದು ಕಮಲ ಕುಮುದಂಗಳಾಣೆ ಆ ನೀರ್ಪೆನಾಣ್ಮ ಸೂರ್ಯ ಕುಲ ಸೋಮ ಜಾನಕಿ ಧಾರ್ಯ ಧಾಮ ಸೂರ್ಯ ಕುಲ ಸೋಮ ಜಾನಕಿ ಧಾರ್ಯ ಧಾಮ ಅರ್ಧಾಂಗಿಯಲ್ಲವೇ ನಾನು ಸಂವರ್ಧಿಪ ಸತ್ಯಾತ್ಮ ಭಾನು ಅರ್ಧಾಂಗಿಯಲ್ಲವೇ ನಾನು ಸಂವರ್ಧಿಪ ಸತ್ಯಾತ್ಮ ಭಾನು ಅರ್ಧ ಶರೀರ ಇಲ್ಲಿದ್ದು ಮತ್ತಿನ್ನರ್ಧ ಅರ್ಧ ಶರೀರ ಇಲ್ಲಿದ್ದು ಮತ್ತಿನ್ನರ್ಧ ಸ್ಪರ್ಧಿಪುದೆಂತಲ್ಲಿ ವನವಾಸ ವ್ಯರ್ಥ ಸ್ಪರ್ಧಿಪುದೆಂತಲ್ಲಿ ವನವಾಸ ವ್ಯರ್ಥ ನೀನುಟ್ಟ ಚೀರವು ನಾನುಟ್ಟ ಓಲಾಯ್ತು ನೀನುಟ್ಟ ಚೀರವು ನಾನುಟ್ಟ ಓಲಾಯ್ತು ನೀನೊಪ್ಪ ವೀಟ ಆ ಜಟೆಯು ರಾಮ ನೀನೊಪ್ಪ ವೀಟ ಆ ಜಟೆಯು ನಾನಿರ್ಪು ಮಾಡಿ ಕಟ್ಟಿದ ಜಡೆಯಾಯಿತು ನಾನಿರ್ಪು ಮಾಡಿ ಕಟ್ಟಿದ ಜಡೆಯಾಯಿತು ಜಾನಕಿ ಹಿಂದೆಂತು ಸಟೆಯೋ ದೇವ ನಿಮ್ಮ ತಾಯಿ ನಿಮ್ಮೊಡನೆಯ ವನವಾಸ ಮಾಡ್ಪೆನೆನಲು ದೇವ ನಿಮ್ಮ ತಾಯಿ ನಿಮ್ಮೊಡನೆಯ ವನವಾಸ ಮಾಡ್ಪೆನೆನಲು ನೀವು ತಡೆದು ಪತಿ ಸಹ ಜೀವನವೇ ಸತಿಯ ಧರ್ಮ ಬಸಲು ನೀವು ತಡೆದು ಪತಿ ಸಹ ಜೀವನವೇ ಸತಿಯ ಧರ್ಮ ಬಸಲು ಎಂದು ನುಡಿದವರು ನಿಂದು ನಡೆದವರು ಚೋದ್ಯವೇನಿದೀಗ ಎಂದು ನುಡಿದವರು ನಿಂದು ನಡೆದವರು ಚೋದ್ಯವೇನಿದೀಗ ಒಂದು ನೀತಿ ತಾಯಿಗೇನು ಮತ್ತೆ ಬೇರೊಂದು ನೀತಿ ಸತಿಗೇನು ಒಂದು ನೀತಿ ತಾಯಿಗೇನು ಮತ್ತೆ ಬೇರೊಂದು ನೀತಿ ಸತಿಗೇನು ಎನ್ನ ತಂದೆ ನಿಮ್ಮ ನೋರ್ವ ಪುರುಷನೆಂದು ಭಾವಿಸಿ ನನ್ನ ತಂದೆ ನಿಮ್ಮ ನೋರ್ವ ಪುರುಷನೆಂದು ಭಾವಿಸಿ ಕನ್ಯೆಯನ್ನು ಕೊಟ್ಟನಲ್ತೆ ಪೊರೆವನೆಂದು ಚಿಂತಿಸಿ ಕನ್ಯೆಯನ್ನು ಕೊಟ್ಟನಲ್ತೆ ಪೊರೆವನೆಂದು ಚಿಂತಿಸಿ ಕೇರಿ ಕೇರಿ ತಿರುಗು ತೀರ್ಪ ನಟರ ಬಾಂಗುಳೇನಿದು ಕೇರಿ ಕೇರಿ ತಿರುಗು ತೀರ್ಪ ನಟರ ಬಾಂಗುಳೇನಿದು ಸೂರಕುಲದ ಸೂರ್ಯದಾಸರಥಿಯ ಮಾತು ಕಥೆಯಿದು ಸೂರಕುಲದ ಸೂರ್ಯದಾಸರಥಿಯ ಮಾತು ಕಥೆ ಜಿದು ಆರ ಆಲಿಸಿ ಜಾನಕಿ ಸತಿಯ ಕರ್ಕಶ ತರ್ಕದ ಕೋಮಲಾರ್ತಿ ಶ್ರೀಲಮನಂ ಮುಗುಳ್ನಗೆಯ ಮಲ್ಲಿಗೆ ಸೂಡಿಸುತ್ತ ಆಕೆಗೆಂದನು ಉದ್ವೇಲಪತಿ ಪ್ರಿಯೇ ನುಡಿದೆಯವು ಭವದೀಯ ಗುಣಾನುರೂಪಮಂ ಬಾಗ ಲಲಿತಾಂಗಿ ಜನ್ನೊಡನೆ ಕಾಡಿಗ ಲಲಿತಾಂಗಿಯನ್ನೊಡನೆ ಕಾಡಿಗೆ ನೀನಿರಲ್ಲದೆ ನಂದನವು ದಿ ಥರ್ಡ್ ಆಕ್ಟ್ ವನವಾಸ ಆಫ್ ಸೀತಾ ಇಸ್ ಎ ವೆರಿ ಎಲಾಬರೇಟ್ ಒನ್ ಸೀತಾ ವಿಲ್ ಬಿ ಎಂಜಾಯಿಂಗ್ ವನವಾಸ A loving husband and a very helping
younger brother of her husband. And Sita, of course, enthralled by every aspect of Vanavasa, will be completely engaged with the animals, birds, and the flora of Vanavasa. But in the form of the golden deer, calamity occurs. Maricha appears in the form of golden deer, and she is so much upset with that, so much obsessed with that, she will be insisting Rama to have that deer. Rama will be chasing that, of course, all of us know the story. And Sita will be taken by Ravana, who was in the guise of a sannyasin, and the plights of Sita then start. This particular intense situation involving much of movement, much of emotion has been wonderfully presented by Mantap, especially when the deer has to be, deer has to woo the mind of Sita, how she is enamored by the deer and the wonderful nature of the supernatural deer, all has been beautifully delineated by Mantap in both Angika and Satvika, not to speak about the musical melody in one Vrindavani Saranga, depicting the Saranga, the deer, a suggestive way of bringing in the raga and also the theme. We have a marvelous all-time hit in the history of Yakshagana. Yena peluvu do sushile bale Yena peluvu do sushile bale Janaki maduva pati sevelile Janaki maduva pati sevelile Yena peluvu do ಸುಶೀಲೆ ಬಾಲೆ ಜಾನಕಿ ಮಾಡುವ ಪತಿ ಸೇವೆಲೀಲೆ ಹೊತ್ತು ಹೊತ್ತಿಗೆ ತಿಳಿಯುತ್ತ ಚಿತ್ತ ಹೊತ್ತು ಹೊತ್ತಿಗೆ ತಿಳಿಯುತ್ತ ಚಿತ್ತ ಋತೋಜ ಕೃತ್ಯವ ಜೆಸೆ ಗುತ್ತಲೆಯಿತ ಋತೋಷ ಕೃತ್ಯವ ಎಸೆ ಗುತ್ತಲಿತ್ತಾನ ಏನ ಪೇಳುವುದು ಏನ ಪೇಳುವುದು ಏನ ಪೇಳು ಆನಂದ ಭಾವನವು ಕಾನನ ಜೀವನವು ವೈದೇಹಿಗೆ ಆನಂದ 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 ಭಾವನವು ಖಗ ಮೃಗ ಕುಲ ವಿರಲಿ ಮೈಥಿಲಿಗೆ ಸೊಗಸೆಲ್ಲ ವಿಪಿನದಲಿ ಖಗ ಮೃಗ ಕುಲ ವಿರಲಿ ಮೈಥಿಲಿಗೆ ಸೊಗಸು ಸೊಗಸು ಸೊಗಸೆಲ್ಲ ವಿಪಿನದಲ್ಲಿ ಆನೆಗಳ ಸಮ್ಮಾನಿಸುವಳು ಆನೆಗಳ ಸಮ್ಮಾನಿಸುವಳು ಆನೆ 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 ಆನೆಗಳ ಸಮ್ಮಾನಿಸುವಳು ಹೇನುಗಳ ಸಮ್ಮಾನಿಸುವಳು ಹೇನುಗಳ ಸುಮ್ಮಾನಿಸುವಳು ಗಾನದಿಂದ ಸಮಾನ ಸಿಂಹೋದ್ಯಾನವನ ನಿರ್ಮಿಸುವಳು ಗಾನ ಮಧುರ ಗಾನ
ಉದ್ಯಾನವನೆ ನಿರ್ಮಿಸುವಳು ಹಾವುಗಳ ಸಂಭಾವಿಸುವಳು ರೆ ನೋವುಗಳ ಸಂಭಾವಿಸುವಳು ಹಾವುಗಳ ಸಂಭಾವಿಸುವಳು ರೆ ನೋವುಗಳ ಸಂಭಾವಿಸುವಳು ಜೀವಿಗಳ ಗೃದ್ಭಾವ ಬರೆಯುತ್ತೋವಿನಲಿ ಇದು ನಲಿವಳು ಜೀವಿಗಳ ಗೃದ್ಭಾವ ಬರೆಯುತ್ತೋವಿನಲಿ ಇದು ನಲಿವಳು ಆ ಕೃತಿ ಜನ್ನೆ ವೇಳ್ವೆಂ ವಿಧಿ ವಿಕೃತಿ ಜನ್ನೆ ವೇಳ್ವೆಂ ನಾಂ ನಿರಸ್ತ ಸಮಸ್ತ ಶೇವದಿಗಮದೋ ಕಾಣ್ ಕಣ್ಗಾ ದತ್ತೈ ಮನಕ್ಕಮದೊರ್ಮಿಗಂ ಕಣ್ಗಾದತ್ತೈ ಮನಕ್ಕಮದೊರ್ಮಿಗಂ ವಿಧುವಿನಿಳಿದಂತೀರ್ಪೈ ದರ್ಪ ಹಿರಣ್ಯಮಯಂ ಹರಣಂ ವಿಧುವಿನಿಳಿದಂತೀರ್ಪೈ ದರ್ಪ ಹಿರಣ್ಯಮಯಂ ಹರಣಂ ಹರಿಣಂ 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 ಅಯ್ಯೋ ತುಯ್ಯುತ್ತುಂ ದಶಾನನ ಶಾಸಿತ ಕಂಡಳ್ ಹರಿಣವ ಸೀತ ಕಂಡಳ್ ಅದೋ ಕಂಡಳ್ ಇದು ಕಂಡಳ್ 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 ಹರಿಣವ ಸೀತೆ ಎಳೆಗೊಂಡಳ್ ಹರಣವ ಪೂತೆ ಕಂಡಳ್ ಹರಿಣವ ಸೀತೆ ಎಳೆಗೊಂಡಳ್ ಹರಣವ ಪೂತೆ ಹೊನ್ನ ಜಿಂಕೆಯನ್ನಿನ್ನು ಹಿಡಿವೆನೆಂದೆನ್ನುತ ಹಿಂಬಾಲಿಸಿದಳ್ ಹೊನ್ನ ಜಿಂಕೆಯನ್ನಿನ್ನು ಹಿಡಿವೆನೆಂದೆನ್ನುತ ಹಿಂಬಾಲಿಸಿದಳ್ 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 ತನ್ನ ಬಾಲ್ಯವೇ ಬಂತೆಂ ಬಂದದಿ ಬನ್ನ ಬಟ್ಟು ಧಾವಿಸಿದಳ್ ತನ್ನ ಬಾಲ್ಯವೇ ಬಂತು ಬಂತು ತನ್ನ ಬಾಲ್ಯವೇ ಬಂತೆಂ ಬಂದದಿ ಬನ್ನ ಬಟ್ಟು ಧಾವಿಸಿದಳ್ ಬನ್ನ ಬಟ್ಟು ಧಾವಿಸಿದಳ್ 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 ಹಾರಿ ಹಾರಿ ಸಾರಲ್ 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 ಹಾರಿ ಹಾರಿ ಸಾರಲ್ ಹರಿಣವು ದೂರ ದೂರ ಸೇರ್ಗುಂ ಹಾರಿ ಹಾರಿ ಸಾರಲ್ ಹರಿಣವು ದೂರ ದೂರ ಸೇರ್ಗುಂ ತಳುವಿ ತಳುವಿ ತಿರಿಜಲ್ ಮಿಗವದು ಬಳುಕಿ ತಳುಕಿ ಜಾರ್ಗುಂ ತಳುವಿ ತಳುವಿ ತಿರಿಯಲ್ ಮಿಗವದು ಬಳುಕಿ ತಳುಕಿ ಜಾರ್ಗುಂ ಮಿಗವದು ಬಳುಕಿ ತಳುಕಿ ಜಾರ್ಗುಂ ಸಿಕ್ಕಿತೆಂದು ಹಿಗ್ಗಲ್ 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 ಸಿಕ್ಕಿತು ಜನಗೆ ದಕ್ಕಿತು ಸಿಕ್ಕಿತೆಂದು ಹಿಗ್ಗಲ್ ನಿಗವದು ನಕ್ಕು ನುಣುಚಿಕೊಳ್ಳುಗು ಸಿಕ್ಕಿತೆಂದು ಹಿಗ್ಗಲ್ ಹರಿಣವು ಸೊಕ್ಕಿ ಸೆಡೆದುಕೊಳ್ಳುಗು ದಕ್ಕಿತೆಂದು ನುಗ್ಗಲ್ ನಿಗವದು ನಕ್ಕು ನುಣುಚಿಕೊಳ್ಳುಗು ದಕ್ಕಿತೆಂದು ನುಗ್ಗಲ್ ನಿಗವದು ನಕ್ಕು ನುಣುಚಿಕೊಳ್ಳುಗು ಚಂಗು ಚಂಗನೆಂದಂಗ ನಾಮಣಿಯು ನೆಗೆಯ ಮಿಗದ ಹಾಗೆ ಚಂಗು ಚಂಗನೆಂದಂಗ ನಾಮಣಿಯು ನೆಗೆಯ ಮಿಗದ ಹಾಗೆ ಪೊಂಗಿ ಪೊಂಗಿ ಬೊನ್ನೊಯ್ಯ ಜಿಂಕೆಯೋ ಜಿಗೆಯ ಜಗದ ಹಾಗೆ ಪೊಂಗಿ ಪೊಂಗಿ ಬೊನ್ನೊಯ್ಯ ಜಿಂಕೆಯೋ ಜಿಗೆಯ ಜಗದ ಹಾಗೆ
ಗರಿಕೆಗೆ ಸೋಲದೆ ಸರಸಕ್ಕೆ ಸಾಲದೆ ಸರಿಗಮ ಪದನಿಗೆ ಪದವಿಡದೆ ಗರಿಕೆಗೆ ಸೋಲದೆ ಸರಸಕ್ಕೆ ಸಾಲದೆ ಸರಿಗಮ ಪದನಿಗೆ ಪದವಿಡದೆ ಸರ ಸರಸಾಗಿರೆ ಬಯಕೆಯ ಬೇಡಿರೆ ತಿರೆಗುವರಿಗೆ ಮತಿಗತಿಗೆಡದೆ ಸರ ಸರಸಾಗಿರೆ ಬಯಕೆಯ ಬೇಡಿರೆ ತಿರೆಗುವರಿಗೆ ಮತಿಗತಿಗೆಡದೆ ದೂರವಾದಂತೆ ಚಾರು ಸಂಚಾರಿ ತೀರ ತೀವ್ರವಾಯ್ತು ಈ ಗೀತ ದೂರವಾದಂತೆ ಚಾರು ಸಂಚಾರಿ ತೀರ ತೀವ್ರವಾಯ್ತು ಈ ಗೀತ ಸಾರಿತೈ ಗರಿಣ ಹಾರಿತೈ ಚರಣ ಸೋರಿತೈ ಹರಣ ಸೀತೆಯ ಸಾರಿತೈ ಗರಿಣ ಹಾರಿತೈ ಚರಣ ಸೋರಿತೈ ಹರಣ ಸೀತೆಯ ಸೋಲ್ತಿರೆ ಕೈ ಸೋಲ್ತಿರೆ ಮೇ ಸೋಲ್ತಿರೆ ಕೈ ಸೋಲ್ತಿರೆ ಮೇ ಸೋಲ್ತುಂ ಸೋಲೊಪ್ಪದಿರ್ಪ ಚಿತ್ತದೆ ಸಂದಳ್ ತಳೋದರಿಯ ಬರಿ ಚದುರ್ಯೋ ಬಿಲ್ ತೊಟ್ಟ ಆಣ್ಮನ ಬಳಿ ಪೂವಿಲ್ ತೊಟ್ಟ ತನ ತಳೋದರಿಯ ಬರಿ ಚದುರ್ಯೋ ಪುದೆನ್ನಯ ಮಾತ ತರ್ಕೃತ ತರ್ಕೃತೈ ತರ್ಕೃತ ತರ್ಕೃತೈ ಆಲಿ ಪುದೆನ್ನಯ ಮಾತ ಪ್ರೀತ ಆಲಿ ಪುದೆನ್ನಯ ಮಾತಾವು ಪ್ರೀತ ಸೋಲಿಸಿತೆನ್ನನಿ ಹರಿಣ ರಮಣ ಸೋಲಿಸಿತೆನ್ನನಿ ಹರಿಣ ರಮಣ ಬಾಲಬಾನಿನ ಬಾಲ ಶಶಿಗವಲೀಲೆಯಂ ಕರಕೇಳಿಸಿದವು ಬಾಲಬಾನಿನ ಬಾಲ ಶಶಿಗವಲೀಲೆಯಂ ಕರಕೇಳಿಸಿದವು ತೇಲುತಿರುವೆ ಚಿತ್ತ ಜಾತಕದಾಲವನ ಗೆರೆವುದು ಕೃಪಾಮೃತ ತೇಲುತಿರುವೆ ಚಿತ್ತ ಜಾತಕದಾಲವನ ಗೆರೆವುದು ಕೃಪಾಮೃತ ತೆನ್ನನಿ ಹರಿನ ಆಲಿಪುದೆನ್ನಯ ಮಾತ ಅದನು ಗೆಲ್ಲಬಲ್ಲೆಯ
ಶಿರ ಪರ್ಣಗಳಲ್ಲಿ ಶರತ್ತಾರೆ ಜಾರಿತು ಶಿಶಿರ ಪರ್ಣಗಳಲ್ಲಿ ಶರತ್ತಾರೆ ಜಾರಿತು ಶರತ್ತಾರೆ ಜಾರಿತು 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 ಆ ಮಿಸುನಿ ಮೈಯೊಳೆ ದೇವ ಹರಳು ಚುಕ್ಕೆ ತೋರಿತು ಆ ಮಿಸುನಿ ಮೈಯೊಳೆ ದೇವ ಹರಳು ಚುಕ್ಕೆ ತೋರಿತು ಹರಳು ಚುಕ್ಕೆ ತೋರಿತು ಹರಳು ಚುಕ್ಕೆ ತೋರಿತು ಕಣ್ಣಿನಲ್ಲಿ ಜಗದ ಸೊಗದ ಕಣ್ಣು ಮಿಂಚಿದೆ ಆಹಾ ಕಣ್ಣಿನಲ್ಲಿ ಜಗದ ಸೊಗದ ಕಣ್ಣು ಮಿಂಚಿದೆ ಈ ಮಣ್ಣಿನಲ್ಲಿ ಮುಗಿಲ ಮುಗುಳ ಬಣ್ಣ ಹೊಂಚಿದೆ ಈ ಮಣ್ಣಿನಲ್ಲಿ ಮುಗಿಲ ಮುಗುಳ ಬಣ್ಣ ಹೊಂಚಿದೆ ನೋಡು ಅಲ್ಲಿ ನೋಡು ಇಲ್ಲಿ ನೋಡು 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 ನಲ್ಲ ಅಲ್ಲಿ ಒನ್ನ ಹುಲ್ಲೆಯ ಆನ ತರವಲ್ಲವಿ ಪರಿ ಬಯಕೆ ಎಂಬುದ ಬಲ್ಲ ತರವಲ್ಲವಿ ಪರಿ ಬಯಕೆ ಎಂಬುದ ಬಲ್ಲೆ ತರಲತೆಯು ಸರಿಯಲ್ಲವೆಂಬುದನಿಲ್ಲೆ ತರಲತೆಯು ಸರಿ ಅಲ್ಲವೆಂಬುದನಿಲ್ಲೆ ಆದರೆ ಮನಮಾದುದೆಲ್ಲವು ಬೋಧನೆಗೆ ಸಂವಾದಿಯೆಲ್ಲವು ಆದರೆ ಮನಮಾದುದೆಲ್ಲವು ಬೋಧನೆಗೆ ಸಂವಾದಿಯೆಲ್ಲವು ಹೊನ್ನ ಹರಿಣವ ನಿನ್ನು ಪಡೆಯದೆ ಹೊನ್ನ ಬಳಿಯದು ಖಿನ್ನ ಮನದ ಕಾಮಿನಿಯ ಮೊದಲನೆಯ ಕಾಮನೆ ರಾಮನಿಗೆ ದುರ್ಲಂಘ್ಯವಾಗೆ ನಿಕಾಮದಿಂ ಹರಿಣಾಭಿಸರಣಕ್ಕೆ ಸರಿಯೇ ಕಾಮ ಪಿತಮಿಗಂ ರಕ್ಕಸರ ಮಾಯ ವಾಮವೆನ್ನುವ ಲಕ್ಷ್ಮಣನ ನಿಜವಾಮೆಯಂ ಕಾಪಿಡಲು ನೇಮಿಸಿ ನಗುತ ಸಾಗಿದನು ಮದೇತಕ್ಕೆ ಬಾರಂ ಪೊನ್ನಿನ ಮಿಗಮಂ ತುಡುಂಕೆ ನಲವಿಂ ನೀರಂ ಇನ್ನು ಮದೇತಕ್ಕೆ ಬಾರಂ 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 ಪೊನ್ನಿನ ಮಿಗಮಂ ತುಡುಂಕೆ ನಲವಿಂ ನೀರಂ ಎನ್ನುವಳ ಕೊಡಂಕೆಗಳ ಪನ್ನೋ ಹಾ ಲಕ್ಷ್ಮಣ ಹಾ ಲಕ್ಷ್ಮಣ ಎನ್ನುವರವಮ ಶಿವಂ ಕಂದ ಸುಮಿತ್ರ ನಂದನ ನೋಡ ಬಂದ ವಿಪತ್ತು ಅಣ್ಣನ ನಿನ್ನಣ್ಣನಾ
ಬಂದೆ ಚಿಗರ ಚಿಗುರಿಸಿದಿ ಕೇಡ ಕೊಂದಿದೆನ್ನನು ಮೈದುನ ತಂದೆ ಚಿಗರೆ ಚಿಗುರಿಸಿದಿ ಕೇಡ ಕೊಂದಿದೆನ್ನನು ಮೈದುನ ಸಂವೇದನ ಓ ಮೈದುನ ಬೇಗ ಬೇಗ ನೀ ಪೋಗು ಪೋಗು ಬಳಿ ಸಾರು ಸಾರು ನಿನ್ನಣ್ಣನವು ಬೇಗ ಬೇಗ ನೀ ಪೋಗು ಪೋಗು ಬಳಿ ಸಾರು ಸಾರು ನಿನ್ನಣ್ಣನಂ ಈಗಲೇ ತೆರಳು ಬಿಗಿದೈ ಕೊರಳು ಕಾಪಿಡೈ ಕೇಡಿ ನಣ್ಣನು ಈಗಲೇ ತೆರಳು ಬಿಗಿದೈ ಕೊರಳು ಕಾಪಿಡೈ ಕೇಡಿ ನಣ್ಣನು ಕಾಪಿಡೈ ಎನ್ನ ಕಣ್ಣನು ಅಸುರ ಮಾಯೆಯಿದೆಂದು ಜಸವು ರಾಮನಿಗೆಂದು ಗದಿವಿಜಯ ಮಾಣೆಂದು ಬೆಸಸೆ ಸುಮತಿ ಮೊಸೆದಳಪವಾದಾಸಿ ವಿಷಮ ಮತಿ ಕಷಣದುಳ್ ಕುಸಿವ ಬಿರಿಗಡಿ ಮೆಯನೆ ಸೀತಾ ಸತಿ ತೊಲ ತೊಲಗೆಲು ಎಲೋ ನೀಚ ನವ ಮಾರೀಚ ತೊಲಗು ತೊಲ ತೊಲಗು ತೊಲ ತೊಲಗೆಲು ಎಲೋ ನೀಚ ನವ ಮಾರೀಚ ಹೊಲೆ ಮನದಿಂದೆಮ್ಮ ಬೆನ್ನಿ ಗಂಟಿದ ಪಾಪಿಷ್ಠ ಹೊಲೆ ಮನದಿಂದೆಮ್ಮ ಬೆನ್ನಿ ಗಂಟಿದ ಪಾಪಿಷ್ಠ ಅಣ್ಣನಿರೆ ವಿಪತ್ತಿನಲ್ಲಿ ಸುಣ್ಣವಾದೆಯ ಅಣ್ಣನಿರೆ ವಿಪತ್ತಿನಲ್ಲಿ ಸುಣ್ಣವಾದೆಯ ಬೆಂಕಿಗೆಣ್ಣೆಯಾದೆಯ ಬೆಂಕಿಗೆಣ್ಣೆಯಾದೆಯ ಕಣ್ಣು ನಿನ್ನದೆನ್ನ ಮೇಲೆ ಕವಿದುದೆ ಖಲ ಕಣ್ಣು ನಿನ್ನದೆನ್ನ ಮೇಲೆ ಕವಿದುದೆ ಖಲ ಕಾಮ ಕೆರಳಿದೆ ಫಲ ಕಾಮ ಕೆರಳಿದೆ ಫಲ ಶ್ರೀರಾಮಾರ್ಪಿತೆಯಪ್ಪ ಜಾನಕಿಯ ಕಂದಂ ಲಕ್ಷ್ಮಣಂ ನೀಂದಿಟಂ ಧೀರೋದಾರನೆ ನಿಪ್ಪನಾದೊಡಿದು ಪೋಗೆನ್ನಾಣೆ ಪೋಗೆನ್ನಾಣೆ ನಿನ್ನಣ್ಣನಂ ಮಾರೀಚವ್ಯತೆಯಿಂದ ಕಾಪಿಡೆ ಚಣವು ನೀ ತಳ್ವಲಾಂ ಸತ್ತ ಪೆಲ್ ಮೀರೆಂ ರಾಮನ ಮಾತದೆಂಬ ಪುಸಿಜಂ ಮುಂದೊಡ್ಡಿ ಮುಂಡಾಡದಿನ್ ಮುಂದೊಡ್ಡಿ ಮುಂಡಾಡದಿನ ಮಿಗಿಲೆನಿಸಿದತ್ತಿಗೆಯ ಕೂರ್ನುಡಿಯ ಗಾಯದಿಮ್ಮನನೊಂದು ಮನನೊಂದು ದೂರಾಗೆ ಸುವಿವೇಕ ದಾಯಂ ಸುಮಿತ್ರಾತ್ವಜಂ ಪಂಚವಟಿಯಂಬ ಪಂಚಭೂತಾಯ ತನದ್ಯೋ ಮಾಯಾ ಮೃಗಕ್ಕೆ ಸೋಲ್ತ ಜೀವ ಜಾನಕಿಗೆ ನಿರ್ಮಾಯ ರಾಮಾನಂದ ಮರೆಚಣಂ ಮಸಕಾಗೆ ಬೇಯಿಸದೆ ಭವದಲ್ಲಿ ರಾವಣ ವಿದ್ಯೆ ತಲೆದೋರಿ ಹತ್ತಾಗಿ ಮುಸುಗೆಯವನೆ ಇಪ್ಪತ್ತು ಗಂಗಳಿಂದಾಕೆಯ ನುಂಗುತ್ತ ಜಪ್ಪಿಸಿ ನುಡಿದನು ಕಪಟಯತಿ ಇಪ್ಪತ್ತು ಗಂಗಳಿಂದಾಕೆಯ ನುಂಗುತ್ತ ಜಪ್ಪಿಸಿ ನುಡಿದನು ಕಪಟಯತಿ ಭವತಿ ಭಿಕ್ಷಾಂದೇಹಿ ಒಪ್ಪಿಸು ಭಿಕ್ಷೆಯ ಒಪ್ಪಿಸು ಭಿಕ್ಷೆಯ ಒಪ್ಪಿಸು ಭಿಕ್ಷೆಯನೆಂದು ಸೀತಾಸತಿ ಬೆಪ್ಪಾಗಿ ದಾಟಿರೆ ಬಿಗಿತ ಮತಿ ಭವತಿ ಭಿಕ್ಷಾಂದೇಹಿ ಒಪ್ಪಿಸು ಭಿಕ್ಷೆಯ ಭವತಿ ಭಿಕ್ಷಾಂದೇಹಿ ಹಠಾತ್ತನೆ ಕಣಂ ಕೊರ್ವಿಂ ತಡಿತ್ವಲ್ಲಿಯ ವೇಗದಿಂ
கடோரம் சீதயம் கத்தம் ரவிகாந்திய ராகுவல் Rama has become victorious, Ravana is killed, and Sita was summoned. But alas, she had to face another calamity in the form of Agni Pariksha. Thus, the fire test is the real test to the love of Sita and Rama as well. And here, the intense situations of disturbed Sita and as well disturbed Rama are very well presented, not to speak about the musical quality of it. Contrasting with the second scene, here we have the third scene, very less of Angika and much of Satvika. In the second scene, lot of scope for Angika was there. Of course, Satvika was the backbone there too. But here we have the Satvika ruling supreme and the intense situation of Sita presenting her chasteness and confidently advocating her situation. Here we have the richness of Vachika as well, the verbal beauty in the form of powerful dialogues are verily significant and noteworthy. Anila janinde banda pati vikrama vartaya vrishti bhumi javanitaya tapta chetanake pavana jivana pushti tushti yannani taruleyel atma sukha darshana katar ചാതകവ്രതക്കനുനയതിന്റെ ബന്ധ സരമാപതി സേവ തുടങ്കനങ്കിക്കും കാന്തന കാണുവ യോഗ കാന്തന കാണുവ യോഗ സംക്രാന്തവാകുവ ശിവഭോഗ സംക്രാന്ത വാഗുവ ശിവഭോഗ അന്തു ഇന്ദിഗെ സൽവ സന്തസദടയല്ലി അന്തു ഇന്ദിഗെ സൽവ സന്തസദടയല്ലി ബന്ദേ കലങ്കാര ചിന്തെ മത്പതിജല്ലി ബന്ദേ കലങ്കാര ചിന്തെ മത്പതിജല്ലി சொகசிகளே கெந்து சீதே சீதே சொகசிகையே கெந்து சீதே சித்த பிகியாகி இங்கு வினீதான தகது சுவாமிய மாதனிகேது சாகுவுதெந்து தகது சுவாமிய மாதனிகேது சாகுவுதெந்து நகே பிட்டு ನಗ ತೊಟ್ಟು ಮುಗಿದು ನಡೆವಳಂದು ನಗೆ ಬಿಟ್ಟು ನಗ ತೊಟ್ಟು ಮುಗಿದು ನಡೆವಳಂದು ಮುಂದೆ ನುಗ್ಗುವ ಕಾಂಬ ಕುತುಕದ ಮುಂದೆ ನುಗ್ಗುವ ಕಾಂಬ ಕುತುಕದೆ ಸಂದ ಪೂರ್ವ ಪರಿಚಿತರ ಕಪಿವೃಂದದವರನು ಕಂಡು ಕಪಿವೃಂದದವರನು ಕಂಡು ಮುಜುಗರಗೊಂಡು ಗೌಜಿನಲಿ ಆನಾರ ತಡೆಯದಿರಿ ತಡೆಯದಿರಿ ನನ್ನಿ ಜನರ ವಾನರರ ಸೀತೆಯು ನಡೆದೇ ಬರಲಿ ಅಂದಣವ ಇಳಿದಲ್ಲಿ ಬಂದಳು ಅಂದಣವನಿಳಿದಲ್ಲಿ ಬಂದಳು ಮಂದಗಮನೆ ಮಂದಗಮನೆ ಸಮಸ್ತ ಭೂಷ ಸುಂದರಾಂಗಿ ವಸುಂದರ ಸುತೆ ಸೀತೆ ಮೀಡು ಕೂತಲಿ ತನ್ನಂ ನೋಡದೆ ನೆಲದೊಳ್ ಬನ್ನಂ ಬಡುತೇನ ನೋವಿ ಲೋಕಿಸು ತೀರ್ಪಂತ ಇನ್ನಸೆ ವಾಣ್ಮನ ನೀಕ್ಷಿಸಿ ಖಿನ್ನ ಸ್ವರದಿಂದ
ಆರ್ಯಪುತ್ರ ಎನ್ನುವ ಮತ್ತೆ ನನಂ ನುಡಿಯಲಾಗದಾಕೆಯ ಕಂಡು ಉಪಾತ್ತ ಕೋಪಂ ರಾಮನೊರೆದ ಉಲ್ಬಣಗೊಂಡು ಭದ್ರೆ ವಿದೇಗಾಧಿಪನ ಕುಮಾರಿಗೆ ಚಿದ್ರಿಸಿದೆ ರಾವಣನೊಡಲಂ ಇಂದಾವನಿತಾ ಚೋರನ ರಣವ ಕೊಂದೆನ ಗಳಿಯಿತು ಅಪಮಾನಂ ರವಿವಂಶದ ಕುಲ ವಧುವಿನ ಹರಣ ರವಿಭೂತಾಪಯಶಂ ತೊಡೆದೆಂ ಇಂದಾಯಿತು ರಾಮನ ಶೌರ್ಯಕ್ಕೆ ಶುಭ ಸಂದರ್ಭಂ ದಸಮಂ ಪಡೆದೆವು ಇನ್ನು ನಿನ್ನ ದಾರಿ ನಿನಗೆ ಮಾನಿನಿ ಮಣಿ ಇನ್ನು ನಿನ್ನ ದಾರಿ ನಿನಗೆ ಮಾನಿನಿ ಮಣಿ ಬನ್ನವೇಕೆ ಬಯಸಿದತ್ತ ಸಾರು ಭಾಮಿನಿ ಬನ್ನವೇಕೆ ಬಯಸಿದತ್ತ ಸಾರು ಭಾಮಿನಿ ರಾವಣಂಕ ಪರಿಭ್ರಷ್ಟೆ ರಾವಣಂಕ ಪರಿಭ್ರಷ್ಟೆ ನಾಲ್ದೆಸೆಗಳು ಮೀರ್ಪುವಷ್ಟೆ ಭಾವ ಕೊಲ್ದವರನು ಕೂಡು ಭಾವ ಕೊಲ್ದವರನು ಕೂಡು ಎನ್ನ ಹೃದಯ ಮರಳುಗಾಡು ಪ್ರೇಮಾಮೃತ ಜೀ ಮೂತ ಶ್ಯಾಮಲ ನಿಂದಾತ್ಮ ಜೀವನವನೆಳೆ ಸೇರ್ದ ಪ್ರೇಮಾಮೃತ ಜೀ ಮೂತ ಶ್ಯಾಮಲ ನಿಂದಾತ್ಮ ಜೀವನವ ಎಳೆ ಸೇರ್ದ ಕೋಮಲೆ ಚಾದಕ ಚರಿತೆ ಕೋ ಧೂಮ ಅಸನಿ ಪಾತ ಮೆನಿಪ ನುಡಿ ಜೀವು ನವೆದ ವಿಧೂಮ ಅಸನಿ ಪಾತ ಮೆನಿಪ ನುಡಿ ಜಿಂ ನವೆದ ನವೆದ ಚಾತಕ ಪಕ್ಷಿಯಂತೆ ಕಾದು ಕುಳಿತವಳು ಈ ಸೀತೆ ಕಂಡ ಸಂತೋಷದ ಬರದಲ್ಲಿ ನಿಮ್ಮ ಪದತಲಕ್ಕೆ ವಂದಿಸಿಕೊಂಡಾಗ ನೀವಾಡಿರುವ ಮಾತುಗಳೇನು ರಾವಣಾಂಕ ಪರಿಪ್ರಷ್ಟಳು ನಾಲ್ಕು ದಿಕ್ಕುಗಳು ತೆರವಾಗಿ ನಿಂತಿದೆ ಭಾವ ಕುಲದವರನ್ನ ಕೂಡು ನನ್ನನ್ನು ಬಿಟ್ಟು ಬಿಡುತ್ತಿದ್ದೀರಾ ತಿರಸ್ಕರಿಸುತ್ತಿದ್ದೀರಾ ಸೀತೆಯನ್ನು ಗೆದ್ದು ತಿರಸ್ಕರಿಸುವುದಕ್ಕಾಗಿ ಇಷ್ಟೆಲ್ಲ ಸಾಹಸವನ್ನು ಗೈದಿರಾ ವಾಲಿಯ ಮರ್ದನ ವಿದಕೆ ರಣಕೇಲಿಯ ಕರ್ದಮ ವಿದಕೆ ಲಿಯ ಮರ್ದನ ವಿದಕೆ ರಣಕೇಲಿಯ ಕರ್ದಮ ವಿದಕೆ ವಾಲಿಯ ಮರ್ದನ ವಿದಕೆ ರಣಕೇಲಿಯ ಕರ್ದಮ ವಿದಕೆ ಸುಗ್ರೀವನ ಕೆಳಜಿದಕೆ ಸರದುಗ್ರಾಖಿಳ ಬಲವಿದಕೆ ಸುಗ್ರೀವನ ಕೆಳಜಿದಕೆ ಸರದುಗ್ರಾಖಿಳ ಬಲವಿದಕೆ ಇದುಕೆ ಇದುಕೆ ಸಮುದ್ರ ಲಂಘನ ವಿದಕೆ ಸಮುದ್ರ ಲಂಘನ ವಿದಕೆ ಆ ಸುಮುದ್ರೆಯುಂಗುರ ವಿದಕೆ ಆ ಸುಮುದ್ರೆಯುಂಗುರ ವಿದುಕೆ ಇದುಕೆ ಲಂಕಾದಾಗನ ವಿದಕೆ ಲಂಕಾದಾಗನ ವಿದಕೆ ನಿಶಂಕಾಗತಿ ಮೇಣಿದಕೆ ನಿಶಂಕಾಗತಿ ಮೇಣಿದಕೆ ಇದಕ್ಕೆ ಶರಥಿಗೆ ಸೇತುವೆ ದುರುಳರಿಗಾದವೆ ಮರಣ ವರಣದ ಸಂಗ್ರಾಮ ಶರಥಿಗೆ ಸೇತುವೆ ದುರುಳರಿಗಾದವೆ ಮರಣ ವರಣದ ಸಂಗ್ರಾಮ ಬರಿದೇ ಸೀತೆಯ ದೊರೆದೇ ಸಾಗುವ
ವಿರಸಂ ವ್ಯತಯೇಂ ರಘುರಾಮ ಬರಿದೇ ಸೀತೆಯ ದೊರೆದೇದಾಗುವ ವಿರಸಂ ವ್ಯತಯೇಂ ರಘುರಾಮ ವಿರಸಂ ವ್ಯತಯೇಂ ರಘುರಾಮ ಕಾಣುವುದಕ್ಕಾಗಿ ಸೇರುವುದಕ್ಕಾಗಿ ಓಡೋಡಿ ಬಂದವಳು ನಾನು. ಈ ಸೀತೆಯನ್ನು ಗೆಲ್ಲುವುದಕ್ಕಾಗಿ ಪಡೆಯುವುದಕ್ಕಾಗಿ ನೀವು ಎಷ್ಟೆಲ್ಲ ಸಾಹಸವನ್ನು ಗೈದಿದ್ದೀರಿ ಎನ್ನುವುದನ್ನು ಕೇಳಿ ಬಲ್ಲೆ ಪ್ರಭು, ಕೇಳಿ ಬಲ್ಲೆ. ವಾಲಿಯನ್ನು ಕೊಂದಿರ, ಸುಗ್ರೀವನ ಗೆಳೆತನವನ್ನು ಮಾಡಿದ್ದೀರಾ, ಕಪಿವೀರರನ್ನ ಕಟ್ಟಿಕೊಂಡು ಬಂದಿರಾ, ಸಮುದ್ರಕ್ಕೆ ಸೇತುವೆಯನ್ನು ಬಲಿದಿರ, ಈ ಲಂಕೆಗೆ ಬೆಂಕಿಯನ್ನು ಕೊಟ್ಟಿರ, ರಕ್ಕಸರನ್ನೆಲ್ಲ ಕೊಂದಿರ, ಶಿವಧನುವಿನ ನೂಲಂದಂ ನೀಂ ಸೆಳೆದಿರೆ ಅಂದ ಶಿವಧನುವಿನ ನೂಲಂದಂ ನೀಂ ಸೆಳೆದಿರೆ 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 ನೊಲವ ಚಂದದೆ ಕರಮಂ ಪಿಡಿದ ಸ್ಪಂದಂ ನಿಂತಿಲ್ಲ ಮಿನ್ನು ಮೀಮೈ ಮನದೋಳು ಚಂದದೆ ಕರಮಂ ಪಿಡಿದ ಸ್ಪಂದಂ ನಿಂತಿಲ್ಲ ಮಿನ್ನು ಮೀಮೈ ಮನದೋಳು ಅಂದಿನ ಸೊಯ್ಯವರ ಮಂಟಪದಲ್ಲಿ ಶಿವಧನುಸನ್ನು ಸೇರಿದಿರ ಎದೆಯೇರಿಸಿದಿರ ಅದರ ದಾರವನ್ನ ಸೆಳೆದಿರ ಪ್ರಭು ಇಲ್ಲ ನನ್ನ ಪ್ರೇಮವನ್ನೇ ಸೆಳೆದವರು ತಾವು ಶಿವಧನುಸನ್ನು ಬಗ್ಗಿಸಿದಿರ ಈ ಸೀತೆ ತನ್ನ ಬದುಕನ್ನೇ ಬಗ್ಗಿಸಿಕೊಂಡವಳು ಪ್ರಭು ಎಲ್ಲರ ಎದುರುಗಡೆಯಲ್ಲಿ ಸಂತೋಷದಿಂದ ನನ್ನ ಕರಸ್ಪರ್ಶ ಮಾಡಿದಾಗ ಅದರ ರೋಮಾಂಚನವಿನ್ನು ನಾನಿನ್ನು ಮರೆತಿಲ್ಲ ಪ್ರಭು ಮರೆತಿಲ್ಲ ಹಠ ಹಿಡಿದು ನಿಮ್ಮ ಜೊತೆಗೆ ವನವಾಸಕ್ಕೆ ಯಾಕೆ ಬಂದೆ ಗೊತ್ತೇ ಯಾಕೆ ಗೊತ್ತೇ ನಿಮ್ಮಡಿ ಗುಡಿ ಅಂಗಳದುಳ್ ಸಮುದಿಂ ಕಲ್ಲು ಮುಳ್ಳು ಕಳೆಯುತ್ತಲವಾರ ಸುಮ್ಮನದ ರಂಗೋಲಿಯ ಸಮ್ಮಾನಮೆನಲ್ಕೆ ರಚಿಸೆ ವನಕಾಂ ಬಂದೆಂ ನಾಂ ಸಂದೆಂ ಆರಾನ ಬೇಡ ಬೇಡವೆಂದರೂ ಹಠ ಹಿಡಿದು ನಿಮ್ಮ ಜೊತೆಗೆ ಕಾಡಿಗೆ ಯಾಕೆ ಬಂದೆ ಎನ್ನುವುದನ್ನು ಅರ್ಥವಿಸಿಕೊಂಡ್ರ ನೀವಿಡುವ ಹೆಜ್ಜೆಯಿಂದ ನನ್ನ ಹೆಜ್ಜೆಯನ್ನು ಇಟ್ಟು ನೀವಿಡುವ ಹೆಜ್ಜೆಯ ಬುಡದಲ್ಲಿರುವ ಕಲ್ಲು ಮುಳ್ಳುಗಳನ್ನು ತೆಗೆದು ನನ್ನ ಬದುಕಿನ ರಂಗೋಲಿಯನ್ನು ಇಡುವುದಕ್ಕಾಗಿ ಬಂದವಳು ಪ್ರಭು ಅಂತಹ ನನ್ನ ಬಿಟ್ಟು ಬಿಡುತ್ತಿದ್ದೀರ ನನ್ನ ಮನಸ್ಸನ್ನು ಅರ್ಥವಿಸಿಕೊಳ್ಳಲಾರದೆ ಹೋದಿರಾ ನನ್ನ ಪರಿಶುದ್ಧ ಮನಸ್ಸನ್ನು ತಿಳಿಸುವುದಕ್ಕಾಗಿ ಅಂದಿನ ದಿವಸ ನನ್ನಿ ಚೂಡಾಮಣಿ ಸಂಪನ್ನಂ ತಾನಿಂದ
ನಿಮ್ಮ ಚರಣಾವನಿಯಳ್ಳಿ ಭಿನ್ನೆಯದೆಂತಾನಪ್ಪೆಂ ಭಿನ್ನೆಯದೆಂತಾನಪ್ಪೆಂ ಸೊನ್ನೆಯೇ ಸೊನ್ನೆಯೇ ನಾಂ ನಿಮ್ಮ ಸಾಂಖ್ಯಶಾಸ್ತ್ರದ ಅಶೋಕವನದಲ್ಲಿ ಕಣ್ಣೀರಿಟ್ಟು ನನ್ನ ಬದುಕನ್ನೇ ಕಳೆದುಕೊಂಡಿದ್ದೇನೆ ಎನ್ನುವ ದುಃಖದಲ್ಲಿರುವಾಗ ಹನುಮನು ಬಂದ, ತನ್ನ ಪರಿಚಯವನ್ನು ಹೇಳಿಕೊಂಡ, ಶ್ರೀರಾಮಚಂದ್ರನೇ ಕಳಿಸಿದ್ದಾನೆ ಎನ್ನುವ ಈ ಮುದ್ರೆಯುಂಗುರನ್ನು ನನ್ನ ಕೈಯಲ್ಲಿಟ್ಟ. ಮುದ್ರೆಯುಂಗುರವನ್ನು ಕಣ್ಣಾಗ ಕಣ್ಣೀರೊತ್ತಿ ಕಣ್ಣೀರಿನಿಂದಲೇ ಅಭಿಷೇಕವನ್ನು ಕೈದು ಸಂತೋಷಪಟ್ಟವಳು. ನನ್ನ ಮನಸ್ಸಿನ ಭಾವನೆಯನ್ನು ನಿಮಗೆ ತಿಳಿಸುವುದಕ್ಕಾಗಿ ಮುಡಿಯಲ್ಲಿರುವಂತಹ ಚೂಡಾಮಣಿಯನ್ನು ನಿಮ್ಮ ಪದತಲಕ್ಕೆ ಸಮರ್ಪಿಸಿಕೊಂಡವಳು ಈ ಸೀತೆ. ಅಂತಹ ಪರಿಶುದ್ಧಳಾದಂತಹ ಈ ಸೀತೆ ನಿಮ್ಮ ಪಾಲಿಗೆ ಹೇಗೆ ಭಿನ್ನಳಾಗಿ ಕಂಡಳು? ನಿಮ್ಮ ಸಂಖ್ಯಾಶಾಸ್ತ್ರದಲ್ಲಿ ಈ ಸೀತೆಯ ಸ್ಥಾನ ಸೊನ್ನೆ ಶೂನ್ಯ. ಪರಿಪೂರ್ಣತೆಯ ಸಂಕೇತವೆನ್ನುವುದನ್ನ ಮರೆತಿರಾ ಪ್ರಭು? ಯನ್ನೀ ಪಾತಿ ವೃತ್ಯಕ್ಕೆ ಪಂಚವಟಿಯೇ ಸಾಕ್ಷಿ, ಯನ್ನೀ ಪಾತಿ ವೃತ್ಯಕ್ಕೆ ಪಂಚವಟಿಯೇ ಸಾಕ್ಷಿ, ಯನ್ನೀ ಪಾತಿ ವೃತ್ಯಕ್ಕೆ ಅನಸೂಯೆಯ ಸಾಕ್ಷಿ, ಯನ್ನೀ ಪಾತಿ ವೃತ್ಯಕ್ಕೆ ಅನಸೂಯೆಯ ಸಾಕ್ಷಿ, ಯನ್ನೀ ಪಾತಿ ವೃತ್ಯಕ್ಕೆ ಮಾರುತಿಯೇ ಸಾಕ್ಷಿ, ಯನ್ನೀ ಪಾತಿ ವೃತ್ಯಕ್ಕೆ ಮಾರುತಿಯೇ ಸಾಕ್ಷಿ, ಯನ್ನೀ ಪಾತಿ ವೃತ್ಯಕ್ಕೆ ಲಂಕೇಶನ ಸಾಕ್ಷಿ, ಯನ್ನೀ ಪಾತಿ ವೃತ್ಯಕ್ಕೆ ಲಂಕೇಶನ ಸಾಕ್ಷಿ. ಅಶೋಕವನದಾಸ ಅಶೋಕ ತರುಲತಿ ವಿಶಾಲ ವಾಕ್ಯಕ್ಕೆಯೇ ಸಾಕ್ಷಿ, ಅಶೋಕವನದಾಸ ಅಶೋಕ ತರುಲತಿ ವಿಶಾಲ ವಾಕ್ಯಕ್ಕೆಯೇ ಸಾಕ್ಷಿ, ಸಮೀರ ನಂದನ ಸಮೀರಿತ ಕಥಾ ಸಮೀಹನಗಳೇ ಶಿವ ಸಾಕ್ಷಿ, ಸಮೀರ ನಂದನ ಸಮೀರಿತ ಕಥಾ ಸಮೀಗನಗಳೇ ಶಿವ ಸಾಕ್ಷಿ ಸಾಕ್ಷಿ, ಪತಿಯಿಂದಗಲು ದೆವೆತೆಯಿಂದಳಲು ತೆಗತಿಯೇನೆನ್ನುವ ಹದಿ ಬದೆಯ, ಪತಿಯಿಂದಗಲು ದೆವೆತೆಯಿಂದಳಲು ತೆಗತಿಯೇನೆನ್ನುವ ಹದಿ ಬದೆಯ, ಪಾತಿ ವೃತ್ಯವ ಪ್ರಶ್ನಿ ಪುದಾದರೆ ಸತಿಯನಗಲಿದ ಪತಿವರನು, ಪಾತಿ ವೃತ್ಯವ ಪ್ರಶ್ನಿ ಪುದಾದರೆ ಸತಿಯನಗಲಿದ ಪತಿವರನು, ಸ್ವಾತಿ ವೃತ್ಯಕ್ಕೆ ಬಾಧ್ಯನಲ ಸಕಲ ಪರೀಕ್ಷೆಗೆ ಸಾಧ್ಯನಲ ನನ್ನ ಪಾತಿವೃತ್ಯವನ್ನ ಪ್ರಶ್ನಿಸುತ್ತಿದ್ದೀರಿ. ಒಂದು ಹೆಣ್ಣು ತನ್ನ ಪಾತಿವೃತ್ಯವನ್ನು ಹೇಗೆ ನಿರೂಪಿಸಲಿ? ಕೈ ಹಿಡಿದ ಪತಿ ಅದನ್ನು ತಿಳಿದುಕೊಂಡೇ ಇರುತ್ತಾನೆ. ನಂಬೀರ್ವರ ದಾಂಪತ್ಯದ ಪಾವಿತ್ರ್ಯತೆಯನ್ನ ನೀವು ಅರ್ಥ ಮಾಡಿಕೊಂಡಿದ್ದೀರಲ್ಲ. 13 ವರ್ಷ ವನವಾಸ, ಪಂಚವಟಿಯಲ್ಲಿ ಕಳೆದಿರುವ ಕಾಲಗಳನ್ನು ನೆನಪಿಸಿ ನೋಡಿ. ನಮ್ಮೀರ್ವರ ಅನ್ಯೋನ್ಯ ದಾಂಪತ್ಯವನ್ನ ಕಂಡಂತ ಅದೆಷ್ಟೋ ಮುನಿಗಳು ತಮ್ಮ ಆಶ್ರಮವನ್ನು ಬದಲಿಸಿಕೊಂಡಿರುವುದನ್ನು ಮರೆತೀರ? ಅನಸೂಯ ದೇವಿ ನಮಗೆ ಉಡುಗೊರೆಯನ್ನು ಕೊಟ್ಟಿರುವುದು ಮರೆತೀರ? ಹನುಮನಲ್ಲಿ ಕೇಳಿ ಕಣ್ಣಾರಿ ಕಂಡಿದ್ದಾನೆ ಈ ಜಾನಕಿಯು ತನ್ನ ಪಾತಿವೃತ್ಯವನ್ನು ಉಳಿಸಿಕೊಳ್ಳದೆ ಇರುತ್ತಿದ್ದರೆ
ಈ ಲಂಕೇಶ ಸಾಯುತ್ತಿರಲಿಲ್ಲ ಪ್ರಭು, ಈ ಲಂಕೇಶ ಸಾಯುತ್ತಿರಲಿಲ್ಲ. ಅಶೋಕವನದಲ್ಲಿರುವ ಗಿಡ ಮರ ಬಳ್ಳಿಗಳನ್ನ ಕರೆದು ಕೇಳಿ, ನನ್ನ ಕಣ್ಣೀರನ್ನ ಕಣ್ಣುಗಳು ನೀರನ್ನ ಸೇವಿಸಲಿಲ್ಲ. ಈ ಸೀತೆಯ ಕಣ್ಣೀರೇ ಅವುಗಳಿಗೆ ಆಹಾರ. ಕೇವಲ ಒಂದು ವರ್ಷ ಪತಿಯಿಂದ ದೂರವಿರುವ ಸತಿಯ ಪಾತಿವ್ರತ್ಯವನ್ನು ಪ್ರಶ್ನಿಸುತ್ತಿದ್ದೀರಲ್ಲ ಪ್ರಭು. ನಾನು ಕೇಳಬಹುದಷ್ಟೇ, ಒಂದು ವರ್ಷ ಸತಿಯಿಂದ ದೂರವಿರುವ ಪತಿಯ ಸಾಧ್ಯ ಹೆಣ್ಣು ಪತಿಯ ಸಾತಿ ವೃತ್ತವನ್ನು ಪ್ರಶ್ನಿಸಕೂಡದು. ಅದು ಜಗತ್ತಿನ ರಹಸ್ಯ ಬಿತ್ತವದು, ಯುಗ ಯುಗಗಳು ಪ್ರಶ್ನಿಸುವ ಪರಮಾರ್ಥವದು. ನನ್ನ ಹಳೆಯವರಿಗೆ ನಾನೇ ಕಾರಣಳಷ್ಟೇ. ನಿರೀಕ್ಷಿಸುತ್ತಿರುವ ಎತ್ತರದ ವ್ಯಕ್ತಿಗಳು ತಾವು, ನಾನೇ ಉತ್ತರಿಸಬೇಕು. ಪರೀಕ್ಷೆಗೆ ನಾನು ಒಳಪಡಬೇಕು. ಹೇಗೆ ಮಣ್ಣಿನಲ್ಲಿ ಹುಟ್ಟಿದೆ, ಭಿನ್ನ ಬಣ್ಣದವರ ಕೈ ಹಿಡಿದೆ, ವಿಧಿ ವಂಚಿತೆಯಾಗಿ ಮುನ್ನೀರಿನ ರಾಜಿಗೂ ಕಳಲಿಂದ ಸೆಳೆಯಲ್ಪಟ್ಟವಳು ಈ ಸೀತೆ. ಗಾಳಿಯ ಮಗನು ನಮ್ಮೇರುವರ ಶ್ವಾಸವನ್ನ ವಿಶ್ವಾಸವನ್ನ ಬಂಧಿಸಲಾರದೆ ತೆಳಪಡಿಸುತ್ತಿದ್ದಾನೆ. ಇನ್ನು ಉಳಿದಿರುವುದು ಒಂದೇ ಅಗ್ನಿ. ಅಗ್ನಿ ಪರೀಕ್ಷೆಗೆ ನಾನು ಒಳಪಡಬೇಕು. ಲಕ್ಷ್ಮಣ ಕಂದ ಲಕ್ಷ್ಮಣ ಕಂದ ಲಕ್ಷ್ಮಣ ಲಕ್ಷ್ಮಣ ಕಂದ ಲಕ್ಷ್ಮಣ ಮನ್ನಿಸೆನ್ನನು ನಿಂದಿಸಿದೆ ನಾನಂದು ನಿನ್ನನು ಕಂದ ಕಂದ ಲಕ್ಷ್ಮಣ ಮನ್ನಿಸು ಮನ್ನಿಸು ಮನ್ನಿಸೆನ್ನನು ನಿಂದಿಸಿದೆ ನಾನಂದು ನಿನ್ನನು ಸಂದು ದಿಂದಿ ಪರಿಯೊಳ ಪಾದಗಗೆ ನಿಷ್ಕೃತಿಯೋ ಸಂದು ದಿಂದಿ ಪರಿಯೊಳ ಪಾದಗಗೆ ನಿಷ್ಕೃತಿಯೋ ಕಂದ ಮಾರುತಿ ಕಂದ ಮಾರುತಿ ಸಕಲ ವಾನರ ವೃಂದ ಬಾಂಧವರೇ ವಿಭೀಷಣ ಬಂಧು ನಿಮ್ಮಿ ಯತ್ನಕ್ಕಿದುವೆ ನನ್ನ ಕೊನೆಯ ನದಿ ನಿಮ್ಮಿ ಯತ್ನಕ್ಕಿದುವೆ
ಕೊನೆಯನತೆ ಸೇವಾ ಭೂಮ ಭಾಗ್ಯವ ಜನ್ಮ ಜನ್ಮಕ್ಕೆ ಸ್ವಾಮಿ ಸ್ವಾಮಿ ನಿಮ್ಮಯ ಪಾದ ಸೇವಾ ಭೂಮ ಭಾಗ್ಯವ ಜನ್ಮ ಜನ್ಮಕ್ಕೆ ತಾಮರಸ ಭವ ನೀಡಲೆ ನಗೆಂದೆನು ತೆ ಬೇಡುವೆನು ತಾಮರಸ ಭವ ನೀಡಲೆ ನಗೆಂದೆನು ತೆ ಬೇಡುವೆನು ಈ ಮನಸ್ವಿನಿ ಮಣ್ಣ ಮಗಳಿಗೆ ನೀವೊಲಿದು ನೀಡುವುದು ಈ ಮನಸ್ವಿನಿ ಮಣ್ಣ ಮಗಳಿಗೆ ನೀವೊಲಿದು ನೀಡುವುದು ನಿಮ್ಮ ಪ್ರೇಮಮಯ ಪಾದಗಳ ನಿಮ್ಮ ಪ್ರೇಮಮಯ ಪಾದಗಳ ಪ್ರೇಮಮಯ ಪಾದಗಳ ಧೂಳಿಯ ಕಡೆ ಚಿತಯ ಹಸಯ ನಾನೇರುವೆನು ವಂಚಿತಯ ವೇದನೆಯ ನೀಗುವೆನು ಕಾಲಮಾಲೆಯ ಕರದೊಳು ಕೂಡಿ ನೀಲ ಮೋಗನನ ಬರದೊಳು ಕೂಡಿ ರಾಮ ಪದುವನೆ ಪಡೆಯುವೆನು ರಾಮ ಜಿಡಿಯೊಡ ಮುಂದಿಪೆನು ಗೀತಾತ ವೇದ ದ್ವಿಭಾಗದೊಳಂದು ನಿನ್ನ ರಾಜ ಸಮಕ್ಷದೊಳೆ ರಾಮನ ಕೈಯ ಕೊಂಡ ಪೂಜಾ ತೆಗೆಂದು ಮಗು ದುರ್ಮೆ ಸಮಂತು ನೀಡ ತೇಜಸ್ವಿದ ಸುಕೃತಮಂ ಪೆರುತೇಕೆ ತಂದು ಚಿತೆಯಾಯಿತು ಚಂದ್ರ ಮಂಚೋಚಿತ ಸುಮನಂಗಳ ಪ್ರಸೂತೆ ಚಿತೆಯಾಯಿತು ಚಂದ್ರ ಮಂಚೋಚಿತ ಸುಮನಂಗಳ ಪ್ರಸೂತೆ ಸಕಲ ಸುರರ್ಕ ಕ್ಷಿತಿಗಿಳಿದರ್ ಕ್ಷಿತಿ ಕನ್ಯಾಕ್ಷತ ಪಾತಿ ವೃತ್ಯ ಸಾಕ್ಷಿಯಾಗುತ್ತೆ ಭರದಿ ಕಂಬನಿಗ ತೆರೆಗೊಂಡಿರಲು ಸರಿಸಿ ಕಾಂಡ ಕೋದಂಡ ತರ ಕಂಡಂ ಕಂಬನಿಗಳ್ ತೆರೆಗೊಂಡಿರಲು ಸರಿಸಿ ಕಾಂಡ ಕೋದಂಡ ತರ ಕೊಂಡಂ ಕಾಂತೆಯ ಕರಮ Unfortunately, Sita's life is nothing but moving from one calamity to the other. She asked nothing from Rama except his love. But unfortunately, the same love was not given completely by Rama, in spite of he was so willing for that. The situations were really adverse. Here, Sita, a pregnant woman, she wanted to visit the hermitage on the banks of Tamasa, but she was not knowing that the vicious people in the Ayodhya,
they had conspired, and their gossip made Sita enter into Vanavasa once again, and there was no hope of coming back. And pregnant Sita, not aware of this, enjoying the beautiful nature of forest and the beautiful flora and fauna there, will be knowing the real situation from the mouths of Lakshmana, and she was completely broken, and then she was abandoned by Lakshmana. Valmiki, the great author and compassionate sage of Ramayana, he comes and gives a helping hand to Sita, and Sita, in spite of her calamity and grief, moves along with Valmiki for the future life. Vanaviharakkem duvanite bandal payasu Vanaviharakkem duvanite bandal payasu jivana vishadamem dariyadayyo Muni janara sevegane muni patni poojagana Muni janara sevegane muni patni poojagane ವಿಧಿಯಂ ಮನದೊಳರಿಯದ ಕಟ ಪುನಿತ ವಿಧಿಯಂ ಮನದೊಳರಿಯದ ಕಟ ಲಕ್ಷ್ಮಣ ಕಂದ ಲಕ್ಷ್ಮಣ ನೋಡು ವನದ ಬಸಿರಂ ವಟಕುಟಿ ವೃದ್ಧ ಸುಮಂಗಲಿ ಹಟವಿಗೆ ತಾಂ ತಾಯಿ ಜಂತೆ ಪರಸಿರೆ ಬಸಿರಂ ಪಟುಕರಿಸಲ್ಗೆ ಎನಗಿ ವನ ಜಟಿಲತೆಜೆ ಸರಳವಾಗಿ ತವರನೆ ತೋರ್ಗುಂ ಪಟುಕರಿಸಲ್ಗೆನಗಿ ವನ ಜಟಿಲತೆಯೇ ಸರಳವಾಗಿ ತವರನೆ ತೋರ್ಗುಂ ಮರಿಯಾನೆಗಳಿಗೆ ಮೀಯಲು ಕಲಿಸುವ ಹಿರಿಯಾನೆಗಳಳತೆಯ ನೋಡೆ ಮರಿಯಾನೆಗಳಿಗೆ ಮೀಯಲು ಕಲಿಸುವ ಹಿರಿಯಾನೆಗಳಳತೆಯ ನೋಡೆ
ಆಯ್ತನ ಜಯ ಶಂಕರವಾದುದ ನೋಡೆ ಶಂಕರ ಶಿವ ಶಂಕರ ಅಭಯಂಕರ ಮೃತ್ಯುಂಜಯ ಭಯಂಕರವೆನ್ನುವ ದಿಮ್ಮಿಗೆ ದಾಯ್ತನ ಜಯ ಶಂಕರವಾದುದ ನೋಡೆ ಒಡಗೂಡುತ್ತಿಲ್ಲಿ ಅವರೆನ್ನ ಒಡಗೂಡುತ್ತಿಲ್ಲಿ ಈಗ ಸವಿಜ ಬಿಕ್ಕಿದ ಎಲ್ಲ ಅವರೆನ್ನ ಒಡಗೂಡುತ್ತಿಲ್ಲಿ ಈಗ ಸವಿಜ ಬಿಕ್ಕಿದ ನೆಲ್ಲ ನಾನಿಷ್ಟು ನುಡಿದರು ಮಾತಿಲ್ಲ ಕತೆ ಇಲ್ಲ ಮೌನ ಏತಕ್ಕೆ ಸೌಮಿತ್ರಿ ನಾನಿಷ್ಟು ನುಡಿದರು ಮಾತಿಲ್ಲ ಕತೆ ಇಲ್ಲ ಮೌನ ಬರಿ ಮೌನ ಸೀತೆ ಕಾಡಿಗೆ ಹೋದು ಬದಿಯ ವಿನೀತ ಸೇವೆಯ ನೀತಿ ಮರೆತ ಪ್ರೀತೆಯಾದಳೆ ನುತ್ತ ಖಾತಿ ಮುನಿಗಳನ್ನ ಕಾಣುವುದಕ್ಕಾಗಿ ವನಕ್ಕಾಗಿ ಬಂದವಳು ನಾನು ವನದ ಸೊಬಗನ್ನ ಕಂಡು ಏನೇನೋ ಕನಸುಗಳನ್ನ ಕಟ್ಟಿಕೊಂಡೆ ನಾನು ಒಂದು ಮಾತನಾಡಿದ್ರೆ ಹತ್ತು ಮಾತನಾಡುವವನು ನಾನು ಒಂದು ಹೆಜ್ಜೆ ಇಟ್ಟರೆ ಹತ್ತು ಹೆಜ್ಜೆ ಇಡುವವನು ಇವತ್ತೇನು ಮಾತಿಲ್ಲ ಕತೆ ಇಲ್ಲ ಮೌನ ಯಾಕೆ ಬೇಸರವೇ ಓ ಅತ್ತಿಗೆಯವರು ವನಸಿದೆಯನ್ನ ಕಂಡು ಪತಿ ಸೇವೆಯನ್ನ ಮರೆತಿದ್ದಾರೆ ಎನ್ನುವ ಕೋಪವಾ ಸಿಟ್ಟ ಯಾಕೆ ಮಾತಾಡುವುದಿಲ್ಲ ಮಾತನಾಡು ಲಕ್ಷ್ಮಣ ಮಾತನಾಡು ಶಿವ ಶಿವ ತಾಯೇ ಶಿವ ಶಿವ ತಾಯೇ ಏನು ನಿಮ್ಮನನು ಮಾನಿಸೆ ಮತ್ತೆ ಮಾನಿಸೆ ಕೋಪ ತಾಪಮಂ ಭುವನ ಸಮಸ್ತ ಮುನಿವುದಲ್ತೆ ಅಪಚಾರವಿದಲ್ತೆ ಅಪಚಾರವಿದಲ್ತೆ ಸರ್ವಥಾ ನವಸುಕುಮಾರಿ ಗರ್ಭವತಿ ಭಾನುಕುಲಾನ್ವಯ ಭೂತಿ ರಾಮ ಹೃತ್ಸವನ ಸೋಮವಲ್ಲಿಗಡ ನೀಂ ವನದೋಳ್ ತೊಳಲಾಡೆ ನೀಂ ವನದೋಳ್ ತೊಳಲಾಡೆ ವನದೋಳ್ ತೊಳಲಾಡೆ ಸಲ್ವುದೇವ ಅತ್ತಿಗೆ ದೇವರು
ವನದಲ್ಲಿ ತೊಳಲಾಡುತ್ತಿದ್ದಾಳೆ ಅಂತ ನನ್ನ ಬಗ್ಗೆ ಇಷ್ಟೊಂದು ಕಾಳಜಿ ನಿನಗೆ? ಬೇಡ, ವನವನ್ನ ಕಂಡು ಸಂತೋಷ ಪಟ್ಟವಳು ನಾನು. ಸತ್ಯ ಹೇಳ ಲಕ್ಷ್ಮಣ, ಈ ಕಾಡಿನ ಜೀವನ ಈ ನಿನ್ನ ಅತ್ತಿಗೆ ಸೀತೆಗೆ ಅಭ್ಯಾಸವಾಗಿದೆಯಪ್ಪ. ಕಣ್ಣಲ್ಲಿ ಕಣ್ಣಿಟ್ಟು ಮಾತನಾಡು. ನೀನು ನನ್ನ ಕ್ಷೇಮದ ಬಗ್ಗೆ ಯೋಚಿಸುತ್ತಿರುವುದಲ್ಲ, ಮನಸ್ಸಿನಲ್ಲಿ ಹೃದಯದಲ್ಲಿ ಏನೋ ಒಂದನ್ನು ಬಚ್ಚಿಟ್ಟುಕೊಂಡಿದ್ದೀಯ. ನೋಡು, ನಿನ್ನ ಕಣ್ಣಂಚಿನಲ್ಲಿ ನೀರು. ಸತ್ಯ ಹೇಳು ನನ್ನ ರಮಣ, ನನ್ನ ದೇವ, ರಾಮಕ್ಷೇಮ ತಾನೇ? ರಾಮಕ್ಷೇಮ ತಾನೇ ಹೇಳು. ತಾಯೇ, ನಿಮ್ಮ ಕ್ಷೇಮ ಕೊಂದಕ್ಕೆ ಕ್ಷಾಮ. ತಾಯೇ ತಾಯೇ, ನಿಮ್ಮ ಕ್ಷೇಮ ಕೊಂದಕ್ಕೆ ಕ್ಷಾಮ. ದುರ್ನೇಯ ವಿಧಿಯಂ ಕೋಸಲ ಪ್ರಜಾನೀಕ ದೂಳ್ಮಾಯಕ ಪ್ರಥೆ ಪ್ರಸರಿಸಿಗುದು ರಾವಣ ನೀತೆ ಸೀತಯಂ ರಾಮ ಭದ್ರಂ ಸ್ವೀಯ ಎಂದೊಪ್ಪಿ ಸಿಂಹಾಸನದೆ ಬೆಸೆದೋ ಸ್ವಕೀಯ ಕೌಟುಂಬಿಕ ವ್ಯವಹಾರ ಮಿಂತಾಗಲ್ ಆಯಮಿನ್ನಾವುದೆಂದಿದನರಿತು ಇದನರಿತು ದೊರೆ ನಿಮ್ಮ ಉಳಿದು ಬಾರೆಂದ ನಿಲ್ಲ. ಪಾವನಾವನಿಯಲ್ಲಿ ಪುಟ್ಟಿ ಮಹೇವರರ್ಜೆಯ ಮನೆಯ ಬೆಳಗ್ಗೆ ಜನಾವನ ಶ್ರೀರಾಮನಂ ಕೈವಿಡಿದ ಜಾನಕಿಗೆ ಜನಾವನ ಶ್ರೀರಾಮನಂ ಕೈವಿಡಿದ ಜಾನಕಿಗೆ ರಾವಣನ ಸೆರೆ ಒಲೆಯೇ ಲಕ್ಷ್ಮಣ ಲಕ್ಷ್ಮಣ ರಾವಣನ ಸೆರೆ ಒಲೆಯೇ ಲಕ್ಷ್ಮಣ ಭಾವಕನ ಸಾಕ್ಷ್ಯವದು ಸುಳ್ಳೇ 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 ಭಾವಕನ ಸಾಕ್ಷ್ಯವದು ಸುಳ್ಳೇ ಶೀಲವ ಶಂಕಿ ಪುದೆ ಕಡೆಗೆ ದೇವನವನೇ ಜನ್ನ ಶೀಲವ ಶಂಕಿ ಪುದೆ ಕಡೆಗೆ ಆಯ್ತು. ಅಯೋಧ್ಯೆಯಲ್ಲಿ ಬಿಡುವಾಗ ಈ ಮಾತುಗಳು ಯಾವುದನ್ನು ನನಗೆ ತಿಳಿಸಲಿಲ್ಲ. ಈ ಕಾಡಿನ ಮಧ್ಯದಲ್ಲಿ ಈ ಮಾತುಗಳನ್ನು ಹೇಳುವುದಕ್ಕಾಗಿ ಕರೆಸಿಕೊಂಡೆಯ? ಭೂದೇವಿಯಲ್ಲಿ ಜನಿಸಿದವಳು ನಾನು, ಜನಕ ಮಹಾರಾಜನ ಮಗಳಾಗಿ ಬೆಳೆದವಳು ನಾನು, ದಶರಥ ಭೂಪತಿಯ ಸೊಸೆಯಾಗಿ ಶ್ರೀರಾಮಚಂದ್ರನ ಧರ್ಮಪತ್ನಿಯಾದವಳು ನಾನು. ನನ್ನ ಬಗ್ಗೆ ಇನ್ನೂ ಶಂಕೆ? ಎಲ್ಲರ ಎದುರುಗಡೆಯಲ್ಲಿ ಅಗ್ನಿ ಸಾಕ್ಷಿಯಾಗಿ ಪವಿತ್ರ ಅಂತ ಹೇಳಿಸಿಕೊಂಡವಳು, ನನ್ನ ಮೇಲೆ ನಂಬಿಕೆ ಬರಲಿಲ್ಲವೇ? ಇಂದ್ರ ಅಗ್ನಿಗಳೇ ಬಂದು ನಾನು ಪವಿತ್ರ ಅಂತ ಹೇಳಿರುವುದನ್ನು ಮರೆತರೆ ಜನ? ನನ್ನ ಮಾವ ಏನೇ ಬಂದು ನನ್ನ ಮುತ್ತಿನ ಸೊಸೆ ಪವಿತ್ರ ಅಂತ ಹೇಳಿರುವುದನ್ನು ಮರೆತರೆ? ರಾಮ ಇದನ್ನು ನಂಬಿದನೆ? ಹೇಳು ಲಕ್ಷ್ಮಣ. ತಾಯೇ, ಇದು ರಾಮನ ಸಂದೇಹವಲ್ಲ, ಜನರ ಸಂದೇಹ ತಾಯಿ. ಸೀತಾರಾಮನ ಚರ್ಯೆಯಲ್ಲ, ರಾಜಾರಾಮನ ಅನಿವಾರ್ಯ ಚರ್ಯೆ ತಾಯಿ, ಅನಿವಾರ್ಯ ಚರ್ಯೆ. ಅರಿತೆ ಲಕ್ಷ್ಮಣ ಅರಿತೆ ಲಕ್ಷ್ಮಣ, ವನಕ್ಕೆ ಜೀವನ ವೆರೆವ ಮುಗಿಲೇ ಸಿಡಿಲ ಸಿಡಿ ಬುದಿರಲಿ, ವನಕ್ಕೆ ಜೀವನ ವೆರೆವ ಮುಗಿಲೇ ಸಿಡಿಲ ಸಿಡಿ ಬುದಿರಲಿ, ದೊರೆಯ ಪರಾಧಿಯಂ ಸಮ್ಮುಖದೆ ದಂಡಿಸುವ ದೊರೆಯ ಪರಾಧಿಯಂ ಸಮ್ಮುಖದೆ ದಂಡಿಸುವ
ಹರ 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 ಹತಭಾಗ್ಯ ಗೀಕೆಗೆ ದೊರೆಯದಾದುದೇ ಕಡೆಯ ದರ್ಶನ ವರಬದು ಇಂತಿ ಸೀತೆ ಗೈದಿಗ ಪಾತಗಗೆ ದೊರೆಯ ಸಿಡಿಲೇ ಪಡೆದು ನನ್ನ ಬದುಕು ಮುಗಿಯಲಿ ಎನ್ನುವ ಭಾವ ನನ್ನದು. ಈ ವಿಚಾರಗಳನ್ನು ಯಾವುದೂ ಅಲ್ಲಿ ತಿಳಿಸಿದವರಲ್ಲ. ಸಾಕೇತ ನಾಡಿನಲ್ಲಿ ಯಾರೇ ತಪ್ಪು ಮಾಡಿದರೂ ಅವರಿಗೆ ಶಿಕ್ಷೆಯಾಗಬೇಕಾದದ್ದು ಕ್ರಮ ನನಗೆ ತಿಳಿದಿದೆ. ರಾಮ ನನ್ನ ಪಾಲಿಗೆ ಸೀತಾರಾಮನಾಗಿ ಕಾಣಬೇಕಾಗಿಲ್ಲವಾಗಿತ್ತು, ರಾಜಾರಾಮನಾಗಿ ಕಾಣಿಸಿಕೊಳ್ಳಬಹುದಿತ್ತು. ಕೊನೆಯದಾಗಿ ರಾಮನನ್ನ ಕಂಡು ನನ್ನ ಬದುಕನ್ನು ಮುಗಿಸಿಕೊಳ್ಳುತ್ತಿದ್ದೆ. ಅಯೋಧ್ಯೆಯಲ್ಲಿ ಒಬ್ಬ ಪ್ರಜೆ ತಪ್ಪು ಮಾಡಿದ್ರೆ ಆ ಪ್ರಜೆಯನ್ನ ಕರೆದು ತಪ್ಪು ನಿನ್ನದು ಇಂಥದ್ದು ಅಂತ ಹೇಳಿ ಅನ್ನ ಶಿಕ್ಷೆಯನ್ನು ಕೊಡಬೇಕಾದದ್ದು ಕ್ರಮವಲ್ಲವೇನು? ಅಯೋಧ್ಯೆಯ ಪ್ರಜೆಗಿರುವ ಆ ಅರ್ಹತೆಯು ಈ ಸೀತೆಗಿಲ್ಲವೇನು? ಆ ತಪ್ಪುಗಳನ್ನು ತಿಳಿಸಿ ನನಗೆ ಶಿಕ್ಷೆಯನ್ನು ಕೊಡಬೇಕಾಗಿತ್ತಲ್ಲವೇನು ಲಕ್ಷ್ಮಣ? ಮಾತನಾಡು ಲಕ್ಷ್ಮಣ. ತಾಯೇ, ಅಣ್ಣ ಆ ಕ್ಷಣದಲ್ಲಿ ನಿಮ್ಮನ್ನು ಕಂಡಿದ್ದರೆ ಆತ ಕರಗಿ ಕರಗಿ ನೀರಾಗುತ್ತಿದ್ದ. ಈ ರಾಜಕಾರ್ಯ ಅವರಿಂದ ಸಾಧ್ಯ ಆಗುತ್ತಿರಲಿಲ್ಲ ತಾಯಿ. ಇನ್ನ ವಾದವದೇತಕ್ಕೆ ಮನ್ನಿಸು ಸೋಮಿತ್ರೆ, ದೊರೆಯ ಪ್ರಶ್ನಿಸಿ ಕೆಟ್ಟೆಂ ದೊರೆಯ ಪ್ರಶ್ನಿಸಿ ಕೆಟ್ಟೆಂ ಭಿನ್ನ ವಿರಲ್ಪತಿ ಭಿನ್ನ ವಿರಲ್ಪತಿ ಈ ಬಾಳಿನ್ನೇದಗೆ ತೊರವೆ ನೀಗಳನ್ನ ಎದರುವ. ತಾಯೇ ತಾಯೇ, ಆತ್ಮಹತ್ಯೆಯ ಯತ್ನ ಮಾಡದಿರಿ. ಇಡೀ ರಘುವಂಶದ ಭವಿಷ್ಯವೇ ನಿಮ್ಮ ಉಸಿರಿನಲ್ಲಿದೆ ತಾಯಿ, ನಿಮ್ಮ ಉಸಿರಿನಲ್ಲಿದೆ. ತಂದೆಗೆ ತಕ್ಕ ಸಂತತಿ ಜಿದಂದು ಜಗಂ ಪೊಗಳ್ವಂತೆ ಪೆರ್ಮೆಯುವ, ತಂದೆಗೆ ತಕ್ಕ ಸಂತತಿ ಇದೆಂದು ಜಗಂ ಪೊಗಳ್ವಂತೆ ಪೆರ್ಮೆಯುವ. ಕಂದರ ನೆನ್ನವರ್ಕಳನಿದೋ ಪದ ಪಿಂದೆ ನಿರೂಪಿಸುತ್ತು, ಆನಂದ ನಿಧಾನನಂ ಕಡೆಯ ಬಾರಿಗೆ ಕಂಡು ಕಂಡು ಕೃತಾರ್ಥ ಭಾವದಿಂ ದಂದಿಸಿ ನ್ಯಾಸಮಂ ದೊರೆಗೆ ನೀಗುವೆ ಈ ಬಡ ಮಣ್ಣ ಮೆಯ್ಯ. ಎಚ್ಚರಿಸಿದೆ, ಹರಿಯುತ್ತಿರುವ ನದಿಗೆ ನನ್ನ ಪ್ರಾಣವನ್ನ ತೆಗೆದುಕೊಂಡು ಆತ್ಮಹತ್ಯೆಗೆ ಮುಂದಾದವಳು ನಾನು. ಇಲ್ಲ, ಕುಲದ ಗೌರವವನ್ನ ಉಳಿಸಬೇಕಾದವಳು ನಾನು. ನಾನು ಆತ್ಮಹತ್ಯೆಗೆ ಒಳಪಟ್ಟರೆ ಜನರಾಡುವ ಮಾತುಗಳೆಲ್ಲವೂ ಸತ್ಯ ಎಂದು ತಿಳಿದುಕೊಳ್ಳುತ್ತಾರೆ, ಶ್ರೀರಾಮನ ಕೀರ್ತಿಗೆ ಚ್ಯುತಿ ತರಲಾರೆ. ಕೊನೆಯದಾಗಿ ರಾಮನನ್ನ ಕಂಡೆ ನನ್ನ ಬದುಕನ್ನು ಮುಗಿಸಿಕೊಳ್ಳಬೇಕು. ನನ್ನ ಹೊಟ್ಟೆಯಲ್ಲಿ ಹುಟ್ಟುವ ಸಂತತಿಯನ್ನ ಶ್ರೀರಾಮನ ಪಾದಕ್ಕೆ ಸಮರ್ಪಿಸಬೇಕು. ಇವರಿಗೆ ಸಾಯುವ ಮನಸ್ಸು ಮಾಡಲಾರೆ, ಕೃತಾರ್ಥಳಾಗುತ್ತೆ ರಾಮ ದರ್ಶನದಿಂದ. ಅಯೋಧ್ಯೆಯಿಂದ ಬರುವಾಗ ನನಗೆ ತಿಳಿದಿಲ್ಲವಾಗಿತ್ತು ಮತ್ತೆ ಬರುತ್ತೇನೇನು. ಅಯೋಧ್ಯೆಗೆ ಹೋದ ಮೇಲೆ ನನ್ನದೊಂದು ಎರಡು ಮಾತುಗಳನ್ನು ನಡೆಸಿಕೊಡ್ತೀಯ?
ಅತ್ತೆಯರ್ಗೆಲ್ಲರ್ಗೆ ಮತ್ ಪ್ರಣಾಮಂಗಳಿದು ತಂಗಿಯರ್ಗೆಲ್ಲರ್ಗೆ ಕೊನೆಯ ಹರಕೆ ಮೈದುನರ್ಗೆಲ್ಲರ್ಗೆ ನೆನಗೆಯಮ್ಮೇನುಸಿರು ಸಖಿಯರೆಲ್ಲರ್ಗೆನ್ನ ಕೊನೆಯ ಪುಗೆ ದಾಸ ದಾಸೇ ಜನಕ್ಕೆನ್ನ ನಲ್ವಾ ತೊಡಂ ಸಂಪದ ಮನೆನ್ನದಂ ಭಾಗ ಬಿರಿಸು ಸಾಕೇತ ಸತ್ರ ಜಾನೀಕಕ್ಕೆ ನಲ್ಮೆಯಂ ಎನ್ನ ಬಂದನೆ ಧನ ಮನೇ ಬುದ್ಧಿ ರಾಮನಲ್ಲಿಲ್ಲ ಆವುದೇ ದೋಷವೆಂದು ಸೀತೆ ಮನವಾರೆ ನುಡಿದಳಂದೆರುಗು ದೊರೆಗೆ ರಾಮನೇ ಸೀತೆ ಗಾಣ್ಮನೆಂದೆಂದು ಮೆಂದು ಸ್ವಾಮಿಯಡಿಗಳಲ್ ನುಡಿದು ವಂದಿಪುದು ಕಡೆಗೆ ವಂದಿಪುದು ಕಡೆಗೆ ದಿನ ವಂದನ ಭಾಗ್ಯ ವ್ರತ ಮಿಂದಿಗೆ ಬೀತುದೆಂದು ಲಕ್ಷ್ಮಣ ನಳುತು ಸತಿಯಂ ಬೀಳ್ಕೊಂಡ ಅಶ್ರುಸ್ರುತ ವದನಂ ಬೇಗೆಯಿಂದ ಸಾಗಿದನ ತಿಳಿವು ತಪ್ಪಿದ ಜಾನಕಿಗೆ ಸಂತೈಕೆ ನುಡಿಯಿತು ಕಾನನ ತಿಳಿವು ತಪ್ಪಿದ ಜಾನಕಿಗೆ ಸಂತೈಕೆ ನುಡಿಯಿತು ಕಾನನ ಬಿಳಿಯ ನುಡಿಯಂ ಕೋಗಿಲೆಯ ನುಂಚರವ ಪದ ದಿಂಪಾವನ ಸಿಂಪಡಿಸೆ ಸಂಮೋಗದಿಂ ಕಂಪಿ ನಂಬು ಗಣಂಗಳಂ ಕರಿ ಸಿಂಪಡಿಸೆ ಸಂಮೋಗದಿಂ ತಿಳಿವು ತಪ್ಪಿದ ಜಾನಕಿಗೆ ಸಂತೈಕೆ ನುಡಿಯಿತು ಕಾನನ ಅದೋ ಬಂದಂ ಅದೋ ಬಂದಂ ಕರುಣಾ ಮಹರ್ಷಿ ಕವಿಜ ವಾಲ್ಮೀಕಿ ಪೆಣ್ಕುಂಜೆಯುಣ್ಮಿದ ಶೋಕಕ್ಕನುವಾಕವಾಗಿ ಸರಸ ಶ್ಲೋಕಂಗಳಂ ಕೋವಾದ ಸೌಹೃದ ರಾಮಾಯಣ ಕಾವ್ಯ ಕಂಜ ನಿಲಯವು ಕಂಡು ಆತ್ಮೀಯ ಹೃನ್ನಾಯಿಕೆಯ ಶ್ರುವವು ಕಂಡು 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 ಕವಿತೆ ನಿರ್ವಾಕ್ ಕವಿತೆ ನಿರ್ವಾಕ್ಕಾಗೆ ಮೌನೀಶ್ವರಂ ಅರಿತೆನೆಲ್ಲವ ಮಗಳೇ ಅರಿತೆನೆಲ್ಲವ ಮಗಳೇ ಪ್ರಜ್ಞಾದಿತಿ ಸ್ಫುರಿಸಿ ಮತ್ತಿಗೆ ನೆಗಳೇ ನಾನು ವಾಲ್ಮೀಕಿ ಮಹರ್ಷಿ ನಾನು ವಾಲ್ಮೀಕಿ ಮಹರ್ಷಿ ರಾಮಾಯಣ ಮಾನಿತ ಕವಿ ಕರುಣಾವರ್ಷಿ ಅಳುಕಲಿ ತಗೆ ನಳಿನ ಮುಖಿನಿ ನಳುವ ನುಳಿದನ್ನ ಆಶ್ರಮಕ್ಕೆ ನಡೆ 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 ತಳಿಯುತ್ತಲ್ಲಿಯ ಎಳೆಯ ತರುಗಳಿಗೊಲಿದು ತಾಯ್ತನ ಅಭ್ಯಸನಕ ತಳಿಯುತ್ತಲ್ಲಿ ಎಳೆಯ ತರುಗಳಿಗೊಲಿದು ತಾಯ್ತನ ಅಭ್ಯಸನಕ ಇತ್ತ ಬಾರವು ತಾಯೆ ಮುಳ್ಳಿ ಕುದು ತುಳಿದೀ ಹತ್ತಲಿಗ ಬಳ್ಳಿಯ ಸರೆಯ ಪಿಡಿದು ಇಲ್ಲಿರುವ ಕಲ್ಲ ನೀ ನೆಡವೀಜೆ ಮಗಳಿ ಕಾಣ್ ಸಲ್ಲುವೇ ಸುಮ ಸಾಂದ್ರ ಗುಲ್ಮವನ್ನು ರಾಮನಾಮ ಧ್ಯಾನ ರಾಮ ಜಯ ರಾಮ ಜಯ ರಾಮ
Now we are entering into the last and the fifth act of Janaki Jeevana, a very short but powerful one. Sita was summoned by Rama once again, along with her sons, the twin brothers Lava and Kusha. Rama was initiated to horse sacrifice Ashwamedha, and thus Lava and Kusha had come to sing the story of Ramayana in front of their hero. Sita was summoned. Sita is really moved by the weak and humble nature of Rama, and of course Rama too. But the verdict of people is the ultimate. Rama once again pleads Sita to come out with a pledge of purity. Then Sita once for all wants to come out of the situation, and she invokes her mother, Mother Earth, and she comes, and Sita enters into the womb of her mother, and thus Sita's life is complete. ಇಂದು ಮತ್ತೆ ಶ್ರೀರಾಮನ ಕಾಣುವ ಸಂದರ್ಭದ ಸೌಭಾಗ್ಯವೇ ಇಂದು ಮತ್ತೆ ಶ್ರೀರಾಮನ ಕಾಣುವ ಸಂದರ್ಭದ ಸೌಭಾಗ್ಯವೇ ಇಂದು ಮದ್ವ್ರತೋದ್ಯಾಪನೆಯೇ ಸ್ವಚ್ಛಂದ ಸಮಾಧಿಯು ಭೋಗ್ಯವೇ ಇಂದು ಮದ್ವ್ರತೋದ್ಯಾಪನೆಯೇ ಸ್ವಚ್ಛಂದ ಸಮಾಧಿಯು ಭೋಗ್ಯವೇ ಎಂತು ನಾನು ಅಯೋಧ್ಯಾ ಜನ ವೀಕ್ಷಾ ಗ್ರಂಥನವನ್ನೇ ದುರಿಸಲಿ ಎಂತು ನಾನು ಅಯೋಧ್ಯಾ ಜನ ವೀಕ್ಷಾ ಗ್ರಂಥನವನ್ನೇ ದುರಿಸಲಿ ಎಂತು ರಾಮನ ಲೋಕನ ಸೌಮಿಗ ಶಾಂತತೆಯನು ನಾನೇ ದುರಿಸಲಿ ಎಂತು ರಾಮನ ಲೋಕನ ಸೌಮಿಗ ಶಾಂತತೆಯನು ನಾನೇ ದುರಿಸಲಿ ಅಯ್ಯೋ ಬಡವಾದನಲ ಅಯ್ಯೋ ಬಡವಾದನಲ ಸುಯ್ಯು ತಲೆ ನಗಾಗಿ ಸ್ವಾಮಿ ರಾಮನದೆಂತೋ ಅಯ್ಯೋ ಅಯ್ಯೋ ಬಡವಾದನಲ ಸುಯ್ಯು ತಲೆ ನಗಾಗಿ ಸ್ವಾಮಿ ರಾಮನದೆಂತೋ ತುಯ್ಯುತ್ತಿರುವಿ ಹೃದಯ ಮುಯ್ಯಾಗಿಸೆ ತುಯ್ಯುತ್ತಿರುವಿ ಹೃದಯ ಮುಯ್ಯಾಗಿಸೆ ವಿಧಿಗೆ ಸಂದುದೆಂತೋ ಸದಯ ಅಯ್ಯೋ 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 ಸಾಕೇತನಾಡಿನ ಜನರ ಕಣ್ಣಿನ ತೀಕ್ಷ್ಣತೆಯನ್ನು ಎದುರಿಸಲಾರದೆ ತಲೆ ತಗ್ಗಿಸಿ ನನ್ನ ರಮಣನ ಕಾಣುವುದಕ್ಕಾಗಿ ಓಡೋಡಿ ಬಂದೆ ನಾನೇನು ಕಾಣುತ್ತಿದ್ದೇನೆ ಇದೇನಿದು ನನ್ನ ಸ್ವಾಮಿ ರಾಮ ಎಷ್ಟು ಕ್ರಶವಾಗಿ ಹೋಗಿದ್ದಾನೆ ಎಷ್ಟು ಬಡವಾಗಿ ಹೋಗಿದ್ದಾನೆ ನನಗಾಗಿ ಹಂಬಲಿಸಿ ಹಂಬಲಿಸಿ ಎಷ್ಟು ಬಡವಾಗಿದ್ದಾನೆ ರಾಮ ಇದೆಯೇ ನಿನಗಿನ್ನೂ ಸಂತೋಷವಾಗಲಿಲ್ಲವೆ ನನ್ನ ಸ್ವಾಮಿಯನ್ನ ಈ ರೀತಿಯಾಗಿ ನೋಡುವುದಕ್ಕಾಗಿ ನಾನಿನ್ನೂ ಬದುಕಿದ್ದೇನೆ ರಾಮ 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 ಜಾನಕಿ ಮುಂದೆ ಬರಬೇಡ ಅಲ್ಲಿಯೇ ನಿಲ್ಲು ನನಗೆ ಗೊತ್ತಿದೆ ನೀನು ಶುದ್ಧ ಎಂದು ಆದರೆ ಲೋಕದ ಜನರಿಗೆ ತಿಳಿಯಬೇಕಲ್ಲ ಅದಕ್ಕಾಗಿ ನೀನು ಮತ್ತೊಮ್ಮೆ ಪಾತಿವ್ರತ್ಯವನ್ನು ನಿರೂಪಣೆ ಮಾಡಬೇಕಾಗುತ್ತದೆ
ಹೊನ್ನಿನ ಸೀತೆಯ ಇನ್ನು ನೀವು ಜನ್ನಗೆ ಮನ್ನಿಸಿದಂತೆ ನಿರೂಪಿತವು ಹೊನ್ನಿನ ಸೀತೆಯ ಇನ್ನು ನೀವು ಜನ್ನಗೆ ಮನ್ನಿಸಿದಂತೆ ನಿರೂಪಿತವು ಎನ್ನೆಯ ಶುದ್ಧಿ ಸಂಸ್ಥಿತಿಗಳೆಲ್ಲವೂ ಭಿನ್ನಣ ಇನ್ನಿಗೆ ಜನಹಿತವು ಎನ್ನೆಯ ಶುದ್ಧಿ ಸಂಸ್ಥಿತಿಗಳೆಲ್ಲವೂ ಭಿನ್ನಣ ಇನ್ನಿಗೆ ಜನಹಿತವು ಇರಲಿ ಎನ್ನೆಯ ಜನ್ಮದೆಲ್ಲಯ ಲೆಕ್ಕವ ಸರಿಯಾಗಿ ಸಲ್ಲಿಬೆನಿಗ ಇರಲಿ ಎನ್ನೆಯ ಜನ್ಮದೆಲ್ಲಯ ಲೆಕ್ಕವ ಸರಿಯಾಗಿ ಸಲ್ಲಿಬೆನಿಗ ಪರಮಾತ್ಮ ಕಾಂಬುದು ಭವನಿಯ ರೂಪವ ವರ ಪುತ್ರರಿರ್ವರೊಳ್ಬೇಗ ಪರಮಾತ್ಮ ಕಾಂಬುದು ಭವದಿಯ ರೂಪವ ವರ ಪುತ್ರರಿರ್ವರು ಬೇಗ ರಾಮನಿಗೆ ಸೀತೆಯ ಬಗ್ಗೆ ನಂಬಿಕೆ ಇಲ್ಲ, ನಂಬಿಕೆ ಇದೆ ನನಗೆ ತಿಳಿದಿದೆ ಪ್ರಭು. ಅಶ್ವಮೇಧ ಯಾಗವನ್ನು ಮಾಡುವ ಸಮಯದಲ್ಲಿ ಚಿನ್ನದ ಸೀತೆಯನ್ನ ಇಟ್ಟುಕೊಂಡು ಯಾಗವನ್ನು ಪೂರೈಸಿದವರು ತಾವು. ಸಾಕು, ನನಗೆ ಸಾಕು, ನನ್ನ ಪಾವಿತ್ರ್ಯತೆಯನ್ನು ನಿರೂಪಿಸಬೇಕು. ಮೊದಲು ನನ್ನ ಜನ್ಮದ ಲೆಕ್ಕವನ್ನು ಒಪ್ಪಿಸುತ್ತೇನೆ ಪ್ರಭು, ಸ್ವೀಕರಿಸಿ. ಲವ ಕುಶ ಎರಡು ಮಕ್ಕಳು ನಮ್ಮ ಮಕ್ಕಳು, ಸ್ವೀಕರಿಸಿ. ಮುಗಿದುದು ಮಜ್ಜನಿಯೊಂದಿಸಿದ ಸಮಸ್ತ ಕಾರ್ಯಭಾರದ ಬಂಧಂ ಕುಂದದ ಸತಿ ನಾನಾದೊಡೆ, ಕುಂದದ ಸತಿ ನಾನಾದೊಡೆ ಬಂದೆನ್ನಂ ಕೊಳ್ಗೆ ತಿರೆಯದಾಯ ರಘು ಸತಿಜ. ಕುಂದದ ಸತಿ ನಾನಾದೊಡೆ ಬಂದೆನ್ನಂ ಕೊಳ್ಗೆ ತಿರೆಯ ತಾಯಿ ರಘು ಸತ್ತಿಜ. ಹಿಂದಿಗೆ ನನ್ನ ಭಾರವೆಲ್ಲ ಇಳಿಯಿತು, ನನ್ನ ಮಕ್ಕಳನ್ನು ರಾಮ ಸಮರ್ಪಿಸಿಕೊಂಡ. ಹಿಂದಿಗೆ ಮುಗಿದಿದ್ದು ನನ್ನ ಜೀವನ, ಒಳಪಡಲೇಬೇಕು.
ಯಾಕಮ್ಮ ಮೌನವಾಗಿದೆ? ಈ ಮಗಳ ಕೊನೆಯ ಆಸೆ ಈಡೇರಿತಲ್ಲ, ನೀನು ಸಾಮಾನ್ಯದವಳಲ್ಲ, ನಿನ್ನ ಗರ್ಭದಲ್ಲಿ ಅನರ್ಘ್ಯ ರಕ್ತಗಳಿದೆಯಮ್ಮ, ಅನರ್ಘ್ಯ ರಕ್ತಗಳಿದೆ. ಈ ನಿನ್ನ ಮಗಳು ನಾರಿ ರತ್ನಳು ಎನ್ನುವುದನ್ನು ನಿರೂಪಿಸಪ್ಪ, ನಿರೂಪಿಸು. ಈ ಸಾಕೇತ ನಾಡಿನ ಜನರ ಕಿರೀಟದಲ್ಲಿ ಗಾಜಿನ ಮಣಿಯಾಗಿ ಹೊಳೆಯುವುದಕ್ಕಿಂತಲೂ ಪತಿವ್ರತ ಶಿರೋಮಣಿಯಾಗಿ ನಾರಿ ರತ್ನಳಾಗಿ ನಿನ್ನ ಗರ್ಭವನ್ನು ಸೇರುತ್ತೇನಮ್ಮ. ನಾನು ಪತಿವ್ರತೆಯೇ ಸತ್ಯವಾಗಿದ್ದರೆ ನನ್ನನ್ನು ಕರೆದೊಯ್ಯಮ್ಮ, ನನ್ನನ್ನು ಕರೆದೊಯ್ಯ ಅಮ್ಮ. ತೋರಮ್ಮ ದುಮ್ಮಾನ ಬೇಕಮ್ಮ, ಅಮ್ಮ ದಯ ತೋರಮ್ಮ ದುಮ್ಮಾನ ಬೇಕಮ್ಮ. ಸಮ್ಮತಿ ಹಿಂದೆನ್ನ ಕೊಂಡೊಯ್ಯಬೇಕಮ್ಮ, ಸಮ್ಮತಿ ಹಿಂದೆನ್ನ ಕೊಂಡೊಯ್ಯಬೇಕು. ಮಗಳಿಗೆ ಕೊನೆಯ ದಿಗಳಿಗೆ ನೆಮ್ಮದಿಯಾಗಿ, ಮಗಳಿಗೆ ಕೊನೆಯ ದಿಗಳಿಗೆ ನೆಮ್ಮದಿಯಾಗೆ. ಜಗದ ಜಂಜಡವನ್ನು ನಗುತ್ತ ಬಾರಸ ಯೋಗೆ, ಜಗದ ಜಂಜಡನಿಗೆ ನಗುತ್ತ ಬಾರಸ ಯೋಗೆ. ಅಮ್ಮ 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 ಬಳಿ ಸಂದು ಪುತ್ರಿಯಂ ಮರೆಯಿಸಿದಳ್ ನಿಜೋದರಿಯರು ಆಕೆಯ. ಮಾನವತೆ ಮೀರೆಯನೆ ಮಾನಕ್ಕತೀತವೆನೆ ಜಾನಕಿ ಜೀವನದ ದೃಶ್ಯ ಕಾವ್ಯಂ, ಮಾನವತೆ ಮೀರೆಯನೆ ಮಾನಕ್ಕತೀತವೆನೆ ಜಾನಕಿ ಜೀವನದ ದೃಶ್ಯ ಕಾವ್ಯಂ. ದೀನವ್ಯ ದೀಪ್ತಿಯನೆ ತಾನವ್ಯ ತೃಪ್ತಿಯನೆ ಜಾನಕಿ ಜಾನಿಯ ದರ್ಶ ದಿವ್ಯಂ. ಶುಭ ಮಂಗಲಂ ನಿತ್ಯ ಜಯ ಮಂಗಲೌ, ಶುಭ ಮಂಗಲೌ ನಿತ್ಯ ಜಯ ಮಂಗಲ. I know all of us are really moved by Janaki Jeevana. It is a heyday to a poet and a heyday to a musician as well, but very very challenging and most difficult to a performing artist, for very little of Angika is possible here, and much of Satvika has to be restored for over 2 hours. It's really an impossible task, and that has been done successfully, unforgettably in Janaki Jeevana. In all the 5 acts of Janaki Jeevana, we see Sita showing her varied nature as a wife, as a mother, as a devoted queen, and as a dignified woman fighting for the dignity of womanhood as well. And here more than 60 ragas are used, varieties of meters have been used, and many talas as well are incorporated. With this rich repertoire and background, Satvika Abhinaya reigns supreme, without harming the interests of Rama, without disturbing the character of Rama as well, without creating any sort of malignation to Rama. The full nature of Sita, the wonderful marvel of Sita's character has been brought out
And this is very unique in its nature. This is truly a spirit of womanhood, but at the same time, not hurting or insulting anybody, not at the cost of any character, one character's supremacy is delineated. And here Janaki Jeevana wins the hearts of both critics and connoisseurs.